3-seater motorized recliner ಇದು. ಓಕೆ 1,72,399 is MRP. 94,819 ಗೆ ನಿಮಗೆ ಆನ್ಲೈನ್ ಅಲ್ಲಿ ಕೊಡ್ತಾ ಇದ್ದಾರೆ. ಆಫರ್ ಮಾಡಿ ಕೊಡ್ತಿದ್ದಾರೆ. ನಾನು 45,000 ಕೊಟ್ರೆ ಇದು ನೀವು ಶೋರೂಮ್ ಅಲ್ಲಿ ತಗೊಂಡ್ರೆ ನಿಮಗೆ ನಿಯರ್ಲಿ 3-seater ಗೆ ನಿಮಗೆ 70,000 rupees ಇದೆ. ನಾನು ಕೊಡೋದು ಎಷ್ಟು ನಿಮಗೆ ಬರೇ 25,000 rupees. 25,000 ರೂಪಾಯಿ ಕೊಡ್ತೀನಿ. ಕೇವಲ 25,000 ರೂಪಾಯಿ 2-seater recliner. ಇದೆಲ್ಲ ಫುಲ್ ಅರ್ಬನ್ ಲ್ಯಾಡರ್ ಅವ್ರದ್ದು ಒಳ್ಳೆ ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ. 6-seater ಡೈನಿಂಗ್ ಟೇಬಲ್ ಸೆಟ್ ನಾವು ಬರೀ 19,000 ರೂಪಾಯಿ ಕೊಡ್ತೀನಿ. ಇದನ್ನ ಚೇರ್ ಬರುತ್ತೆ 20,000 ರೂಪಾಯಿ ಕೊಡ್ತೀನಿ. ಬರೀ ನಿಮ್ಗೆ ಟೇಬಲ್ ಬರಲ್ಲ 20,000 ರೂಪಾಯಿಗೆ. ಹೌದು. ಆಮೇಲೆ ಚೇರು ಫುಲ್ ಎಕ್ಸ್ಪೆಂಡಬಲ್ ಮಾಡಬಹುದು. ಇದು 6 to 8 ಜನ ಜಾಸ್ತಿ ಆದ್ರೂ ನಿಮ್ ಸಾಮಾನ್ ಜಾಸ್ತಿ ಆಯ್ತದನ್ನ ಎಕ್ಸ್ಪೆಂಡ್ ಮಾಡ್ಕೋಬಹುದು. ಬೇಡ ಅಂದ್ರೆ ಆರಾಮಾಗಿ ಇಟ್ಕೊಳ್ಳಿ. ಓಕೆ 67,477 ಆನ್ಲೈನ್ ಅಲ್ಲಿ ಕೊಡ್ತಿದ್ದಾರೆ. ನಾನು 39,000 ಕೊಡ್ತಾ ಇದ್ದೀನಿ. 5,000 rupees ಈಚ್. ಒಂದು ಪೀಸ್ಗೆ 5,000. ಒಂದು ಆರಾಮಾಗಿ ಮಲ್ಕೋ. ಇದು ಫುಲ್ಲು ಫ್ಲಾಟ್ ಆಗ್ಬಿಡುತ್ತೆ ನಿಮಗೆ. ಓಕೆ 1,11,599 ಇದೆ. ಹೌದು. ಆನ್ಲೈನ್ ಎಷ್ಟಿದೆ? ಆನ್ಲೈನ್ ಅಲ್ಲಿ ನಿಮಗೆ 62,500 ವರೆಗೂ ಸಿಗುತ್ತೆ. ಓಕೆ ನಾನು ಕೊಡ್ತಾ ಇರೋದು ನಿಮಗೆ 30,000. ಇದು ಮೂರು ಸೇರಿ ಒಂದು ಲಿಡ್ಡು ಸೇರಿ ನಾನು ಕೊಡ್ತಾ ಇರೋದು ಬರೀ ನಿಮಗೆ 1,000 rupees. ಇದು 59,990 ಅಂದ್ರೆ 60,000 MRP ಇದೆ. ಈ ಆನ್ಲೈನ್ ಇದೆ. ಓಕೆ ನಾನು ಕೊಡ್ತಾ ಇರೋದು ಎಷ್ಟಕ್ಕೆ ಸರ್? 45,000 rupees. ಓನ್ಲಿ 350. ಎಸ್ ಫುಲ್ ಈ ರೀತಿ ಇದು ಸಹ ಬ್ರ್ಯಾಂಡ್ ಐಟಮ್ ಇರುತ್ತೆ. ಎಲ್ಲ ಬ್ರ್ಯಾಂಡ್ ಮಿಕ್ಸ್ ಇರುತ್ತೆ. ಶೂಸಸ್ ಯಾವುದೇ ತೊಗೊಂಡ್ರೆ 750. ಈ ರೀತಿ ಡಿಫ್ರೆಂಟ್ ಬ್ರ್ಯಾಂಡ್ ನ ಶೂಸ್ ನಿಮಗೆ ಸಿಗ್ತಾ ಇದೆ. ಇದು ನೋಡಿ ಸಿಂಗಲ್ ಡೋರ್ ಫ್ರಿಡ್ಜ್ ಅಂತ ಸ್ಯಾಮ್ಸಂಗ್. ಓಕೆ ನೋಡ್ತಿರ್ಬೋದು. ಫುಲ್ ಬ್ರ್ಯಾಂಡ್ ಪ್ರೈಸ್ ಎಲ್ಲ ಬ್ರ್ಯಾಂಡ್ ವಾರಂಟಿ ಇರುತ್ತೆ. ಪ್ರೈಸ್ ಕಮ್ಮಿನೇ ಇರುತ್ತೆ. ನಿಮ್ಮ ಶೋರೂಮ್ ಗಿಂತ ಕಮ್ಮಿ ಆನ್ಲೈನ್ ಇರುತ್ತೆ. ಆನ್ಲೈನ್ ಗಿಂತ ಕಮ್ಮಿ ಇರುತ್ತೆ. ಜುಲಾ ಓಕೆ 12,000 ಅರ್ಬನ್ ಲ್ಯಾಡರ್ ಜುಲಾ ನೋಡಿ. ಶಿಶಮ್ ಹೋಟೆಲ್ ಇರುತ್ತೆ. ಇದು ಸ್ಟಡಿ ಟೇಬಲ್. ಹಾ ಸರ್ 5,500. ಲೆದರ್ ಜಾಕೆಟ್ಸ್. ವಾವ್ ಈ ರೀತಿ ಫುಲ್ ಲೆದರ್ ಜಾಕೆಟ್. ಇದು ಸಹ 1,200 ಗೆ 3 ತಗೊಳ್ಳಬಹುದು. 3 ಲೇಡೀಸ್ ಹ್ಯಾಂಡ್ ಬ್ಯಾಗ್ಸ್. ಓಕೆ 550 rupees ಅವೈಲೇಬಲ್ ಇದಾವೆ. ಲೇಡೀಸ್ ನ ಜಾಕೆಟ್ಗಳು ಅವರಿಗೆ 3 ತಗೊಳ್ಳಬಹುದು. ಓಕೆ ಫುಲ್ ಬ್ರ್ಯಾಂಡ್ ಐಟಮ್ ಇರುತ್ತೆ. ಇದು ಸಹಿತ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಬೆಂಗಳೂರಿನಲ್ಲಿರುವಂತಹ ಒಂದು ಅಂಗಡಿಗೆ ಬಂದಿದ್ದೇವೆ. ಸುಬ್ರಹ್ಮಣ್ಯ ಎಂಟರ್ಪ್ರೈಸ್ ಅಂತ ಹೇಳಿ. ಇವರ ಕಂಪ್ನಿಯಲ್ಲಿ ಈ ರೀತಿ ಸೋಫಾ ಸೆಟ್ ಆಗಿರ್ಬೋದು, ಆಲ್ ಇನ್ ಒನ್ ನಿಮಗೆ ಹೋಮ್ ಅಪ್ಲಯನ್ಸಸ್, ಫರ್ನಿಚರ್, ಅದೇ ರೀತಿ ಬಟ್ಟೆಗಳು ಸಹಿತ ಇಲ್ಲಿ ನಿಮಗೆ ಡೈರೆಕ್ಟ್ ಹೋಲ್ಸೇಲ್ ಬೆಲೆಯಲ್ಲಿ ಸಿಗ್ತಾ ಇದೆ. ಬ್ರ್ಯಾಂಡೆಡ್ ಬಟ್ಟೆಗಳು, ಬ್ರ್ಯಾಂಡೆಡ್ ಶೂಸ್ಗಳು ಸಹಿತ ಇಲ್ಲಿ ತುಂಬಾನೇ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಈ ಒಂದು ಬೆಲೆಗೆ ನಿಮಗೆ ಪೂರ್ತಿ ಬೆಂಗಳೂರು ಹುಡುಕಿದ್ರು ಸಿಗೋದಿಲ್ಲ. ಓನ್ಲಿ ಈ ಒಂದು ಕಂಪ್ನಿಯಲ್ಲಿ ಮಾತ್ರ ಸಿಗ್ತಾ ಇದೆ. ಸ್ಕ್ರೀನ್ ಮೇಲೂ ಸಹಿತ ನಂಬರ್ ಇರುತ್ತೆ. ನೀವು ಕಾಲ್ ಮಾಡಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡಬಹುದು. ನೀವು ಒಮ್ಮೆ ಇಲ್ಲಿ ಬಂದಾಗ ನೀವು ಈಸಿಲಿ ತಗೊಂಡು ಹೋಗ್ತೀರಾ ಫ್ರೆಂಡ್ಸ್. ಇಲ್ಲಿನ ಐಟಮ್ಸ್ ಅನ್ನ ಇಲ್ಲೆಲ್ಲ ನೀವು ಕಲೆಕ್ಷನ್ ನೋಡ್ತಿರ್ಬೋದು. ಎಲ್ಲವೂ ಸಹಿತ ತುಂಬಾನೇ ಕಡಿಮೆ ಬೆಲೆಯಲ್ಲಿರುತ್ತೆ. ನೀವು ಬರೀ ನೋಡೋಕೆ ಬಂದರೂ ಸಹಿತ ಇಲ್ಲಿಂದ ಪರ್ಚೇಸಿಂಗ್ ಮಾಡಿ ಹೋಗ್ತೀರಾ. ಅಷ್ಟು ಅಫೋರ್ಡೆಬಲ್ ಪ್ರೈಸ್ ಇದೆ. ಅಷ್ಟು ಬೆಸ್ಟ್ ಕ್ವಾಲಿಟಿಯಲ್ಲಿ ಸಿಗ್ತಾ ಇದೆ. ಈಗ ಬನ್ನಿ ಇವರ ಓನರ್ನೊಂದಿಗೆ ಭೇಟಿ ಆಗೋಣ. ಯಾವ ರೀತಿ ಕಲೆಕ್ಷನ್ಸ್ ಇದೆ, ಏನೆಲ್ಲ ಟೋಟಲಿ ಅವೈಲೇಬಲ್ ಇದೆ, ಹಾಗೂ ಇವರ ಕಂಪ್ನಿ ವಿಳಾಸ ಎಲ್ಲಿದೆ ಅಂತ ಫುಲ್ ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಫಸ್ಟ್ ಆಫ್ ಆಲ್ ನಿಮ್ಮ ಅಂಗಡಿ ಬಗ್ಗೆ ಹೇಳಿ ಸರ್. ಸರ್ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಮ್ಮದು ಇದು ಸುಬ್ರಹ್ಮಣ್ಯ ಎಂಟರ್ಪ್ರೈಸಸ್ ಅಂತ. ಓಕೆ ಇಲ್ಲಿ ನಮ್ದು ಹೋಲ್ಸೇಲ್ ರೀತಿಯಲ್ಲಿ ನಾನು ಎಲ್ಲಾ ತರ ಪ್ರಾಡಕ್ಟ್ಸ್ ನ ಸೇಲ್ ಮಾಡ್ತೀನಿ. ಓಕೆನಾ ಏನೇನೆಲ್ಲ ಇಲ್ಲಿ ದೊರೆಯುತ್ತೆ ನಿಮ್ಗೆ. ಓಕೆನಾ ಅರ್ಬನ್ ಲ್ಯಾಡರ್ದು ಸೋಫಾಸ್ ದೊರೆಯುತ್ತೆ. ಇದೆಲ್ಲ ಸೋಫಾಸ್, ಇದೆಲ್ಲ ಅರ್ಬನ್ ಲ್ಯಾಡರ್ ಸೋಫಾಸು. ಇದು ಸೋಫಾ ಕಮ್ ಬೆಡ್, ರಿಕ್ಲೈನರ್ಸ್, ದಿವಾನ್ ಕಾರ್ಟ್ಸು, ಆಫೀಸ್ ಚೇರ್ಸ್, ಮತ್ತೆ ನಿಮ್ಗೆ ನನ್ನ ಹತ್ರ ಏನೇನೆಲ್ಲ ದೊರೆಯುತ್ತೆ. ಡೈನಿಂಗ್ ಟೇಬಲ್ಸ್ ದೊರೆಯುತ್ತೆ. ಎಲ್ಲವೂ ಸಹ ಹೋಲ್ಸೇಲ್ ಪ್ರೈಸ್. ಎಲ್ಲ ಹೋಲ್ಸೇಲ್ ಪ್ರೈಸ್. ನನ್ನ ಪ್ರೈಸ್ ನಿಮ್ಗೆ ಆಲ್ ಓವರ್ ಇಂಡಿಯಾ ತರಕಾಗಲ್ಲ. ಆ ರೇಟ್ ಅಲ್ಲಿ ಕೊಡ್ತೀವಿ. ಮತ್ತೆ ಫ್ರಿಡ್ಜಸ್ ಸಿಗುತ್ತೆ. ಮತ್ತೆ ನಿಮ್ಗೆ ವಾಟರ್ ಪ್ಯೂರಿಫೈಯರ್ಸ್, ಗ್ಯಾಸ್ ಸ್ಟವ್, ವಾಟರ್ ಪ್ಯೂರಿಫೈಯರ್, ವ್ಯಾಕ್ಯೂಮ್ ಕ್ಲೀನರು, ಮತ್ತೆ ನಿಮ್ಗೆ ಬಟ್ಟೆಗಳು, ಹೌಸ್ ಹೋಲ್ಡ್ ಐಟಮ್ಸ್, ಕಡಾಯಿ ಸೆಟ್ಟು, ಕುಕ್ಕರು, ಮತ್ತೆ ಮ್ಯೂಸಿಕ್ ಎಲ್ಲ ಚೆನ್ನಾಗಿ ಕೇಳ್ತಾ ಇರೋರಿಗೆ, ಮ್ಯೂಸಿಕ್ ಅಲ್ಲಿ ಕೇಳ್ತಾ ಇರೋರಿಗೆ ಸ್ಪೀಕರ್ಸ್, ಬೋಟು, ಸ್ಯಾಮ್ಸಂಗ್, LG ಈ ತರ ಎಲ್ಲ ಸ್ಪೀಕರ್ಸ್ಗಳು, ಮತ್ತೆ ಬಟ್ಟೆ, ಫುಟ್ವೇರ್ ಎಲ್ಲಾ ತರ ನನ್ನ ಹತ್ರ ಸಿಗುತ್ತೆ. ಮತ್ತೆ ಒಮ್ಮೆ ಅಡ್ರೆಸ್ ಅನ್ನು ಹೇಳಿ ಸರ್, ಯಾವ ರೀತಿ ಬರ್ಬೇಕು, ಇಲ್ಲಿ ಹೆಂಗ್ ಬರ್ಬೇಕಂತ ನಾನು ಹೇಳ್ತೀನಿ ಕೇಳಿ. ನೀವು ಫಸ್ಟ್ ಇವಾಗ ಇದು ಬಂದ್ಬಿಟ್ಟು JP ನಗರ್ 8th ಫೇಸ್ ರೋಸ್ ಗಾರ್ಡನ್ ಅಂತಾರೆ. JP ನಗರ್ 8th ಫೇಸ್ ರೋಸ್ ಗಾರ್ಡನ್. ಈ ಕಡೆ ನೋಡ್ರೆ ಟೆಕ್ಸ್ ಮಾರ್ಟ್ ಇದೆ. ಈ ಕಡೆ ಗಣೇಶ ಟೆಂಪಲ್ ಇದೆ. ಓಕೆ ಅದೇ ಸೆಂಟ್ರಲ್ ಇದು 3rd ಕ್ರಾಸ್. ಆ 3rd ಕ್ರಾಸ್ ಅಲ್ಲಿ ಒಳಗಡೆ ಎಂಟ್ರಿ ಆದ್ರೆ ನಮ್ದು ರೈಟ್ ಸೈಡ್ ಅಲ್ಲೇ ಇಲ್ಲೇ ಅಂಗಡಿ ಇದೆ. ಯಾರೇ ಕಾಲ್ ಮಾಡಿದ್ರು ಅವ್ರಿಗೆ ಫುಲ್ ಗೈಡ್ ಮಾಡ್ತೀವಿ. ಇಲ್ಲ ನಾವ್ ಏನಾದ್ರು ಫೋನ್ ಎತ್ತಕ್ ಆಗಿಲ್ಲ ಅಂದ್ರೆ ನೀವು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಹಾಕ್ಬಿಡಿ. ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಹಾಕಿದ್ರೆ ಅದನ್ನ 100% ನಾನು ರಿಪ್ಲೈ ಮಾಡ್ತೀನಿ. ಸ್ಟಾರ್ಟಿಂಗ್ ಅಲ್ಲಿ ಏನ್ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ? ನಾನು ನಿಮ್ಗೆ ಫಸ್ಟ್ ರಿಕ್ಲೈನರ್ ತೋರಿಸ್ತೀನಿ. ಎಲ್ಲರಿಗೂ ತುಂಬಾ ಜನಕ್ಕೆ ಲೈಕ್ ಆಗೋದೇನಂದ್ರೆ ರಿಕ್ಲೈನರ್ ಫ್ರೀ ಆಗಿರ್ಬೇಕು, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೇಕು, ಮನೆಗೆ ಹೋಗಿದ ತಕ್ಷಣ ರಿಲ್ಯಾಕ್ಸ್ ಮಾಡ್ಬೇಕು ಅಂತೆಲ್ಲ ಕೇಳ್ತಾರೆ. ಹೌದು, ಅದಕ್ಕೋಸ್ಕರ ನಾನು ಫಸ್ಟ್ ನಿಮ್ಗೆ ಏನ್ ತೋರಿಸ್ತೀನಿ ಅಂದ್ರೆ ರಿಕ್ಲೈನರ್ ತೋರಿಸ್ತೀನಿ. ಇದು ಮೋಟರೈಸ್ಡ್ ರಿಕ್ಲೈನರ್. 3-seater ಮೋಟರೈಸ್ಡ್ ರಿಕ್ಲೈನರ್ ಇದು. ಓಕೆನಾ ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 1,72,399. ಹೌದು, ಓಕೆನಾ. ಓಕೆ
ನೋಡಿ ಇದನ್ನೇ ನೋಡಿ ಇದು ನೋಡಿ ಸೇಮ್ ಪ್ಯಾಟರ್ನ್ ಸೇಮ್ ಪೀಸ್. ಓಕೆ, ಹೌದು. ಆನ್ಲೈನ್ ಅಲ್ಲೂ ಸಹ 94,800 1,72,399 is MRP. 94,819 ಗೆ ನಿಮ್ಗೆ ಆನ್ಲೈನ್ ಅಲ್ಲಿ ಕೊಡ್ತಾ ಇದ್ದಾರೆ. ಆಫರ್ ಮಾಡಿ ಕೊಡ್ತಿದ್ದಾರೆ ಆನ್ಲೈನ್ ಅಲ್ಲಿ. ಆಫರ್ ಅಲ್ಲಿ ಕೊಡ್ತಾ ಇದ್ದಾರೆ ನಿಮ್ಗೆ. ಹೌದು. ನೀವು ಏನೇ ಡಿಸ್ಕೌಂಟ್ ತಗೊಂಡ್ ಬರ್ಬೇಕಂದ್ರೆ ಎಷ್ಟು ತರಬಹುದು ನೀವು ಅಪ್ರಾಕ್ಸಿಮೇಟ್? ಬಹಳ ಅಂದ್ರೆ ಒಂದು 10%. ಇವಾಗ ನೀವು ಈ 819 ಕಮ್ಮಿ ಕೊಟ್ರೇನೆ ನಿಮ್ಗೆ ಆನ್ಲೈನ್ ಡೆಲಿವರಿ ಕೊಡ್ತಾರಾ? ಇಲ್ಲ ಸರ್, ಕೊಡೋದಿಲ್ಲ. ಇವಾಗ ಆಯ್ತು, ನೀವು ಇನ್ಫ್ಲುಯೆನ್ಸ್ ಯೂಸ್ ಮಾಡಿ ಏನೋ ಮಾಡಿದ್ರೆ ಒಂದು 10% ಡಿಸ್ಕೌಂಟ್ ಸಿಗುತ್ತೆ ಅಂತ ಇಟ್ಕೊಳ್ಳಿ. ಹೌದು. ಅದಕ್ಕಿಂತ ಕಮ್ಮಿ ಸಿಗುತ್ತಾ? ಸಿಗೋದಿಲ್ಲ. ನಾನು 45,000 ಕೊಟ್ರೆ ಕೇವಲ 45,000ಗೆ ಮೋಟರೈಸ್ಡ್ ರಿಕ್ಲೈನರ್. ಓಕೆ, ಈ ರೀತಿ 3 ಸೀಟರ್ ಮೋಟರೈಸ್ಡ್ ರಿಕ್ಲೈನರ್. ಅದರಲ್ಲಿ ಇದು ಇನ್ನೊಂದು ಕಲರ್, ಬ್ಲೂ ಕಲರ್ ನೋಡಿ. ಇದರಲ್ಲಿ ಸೇಮ್ ಪೀಸ್ ನೋಡಿ, 94,819 ನೋಡಿ, ಬ್ಲೂ ಕಲರ್. ಹೌದು, ಸೇಮ್ ಬ್ಲೂ ಕಲರ್. ತುಂಬಾ ಜನ ಹೇಳ್ತಾರೆ ಆನ್ಲೈನ್ ಅಲ್ಲೂ ಕಮ್ಮಿ ಸಿಗುತ್ತೆ ಅಂತ. ಅದ್ರಲ್ಲಿ ಎಲ್ಲ ಹುಡುಕ್ತಾ ಇರ್ತಾರೆ ಜನ, ನಮ್ಗೆ ಆನ್ಲೈನ್ ಗಿಂತ ಕಮ್ಮಿ ಸಿಗುತ್ತೆ ಚೆನ್ನಾಗಿರುತ್ತೆ ಅಂತ ಹುಡುಕ್ತಾ ಇರ್ತಾರಲ್ವಾ. ಹೌದು, ಇದು ಆನ್ಲೈನ್ ಅಲ್ಲೂ 94,800 ಇದೆ, ಆದ್ರೆ ಇವರು ಕೇವಲ 45,000 ಕೊಡ್ತಿದ್ದಾರೆ. ಓಕೆ ಸರ್, ಈ ರೀತಿ ತುಂಬಾನೇ ಪ್ರೀಮಿಯಂ ಕಲೆಕ್ಷನ್ಸ್ ಗಳು ಅವೈಲೇಬಲ್. ಆಮೇಲೆ ಇದು ನೋಡಿ, ಮತ್ತೆ ನೆಕ್ಸ್ಟ್ ಇದು ಅರಮನೆ ನಡೆದು ಮಲಬಾರ್ ಸೋಫಾ ಅಂತ. ಇದು ಇದು ಮಲಬಾರ್ ಸೋಫಾ ಅಂದ್ರೆ ಎಲ್ಲರಿಗೂ ಚೆನ್ನಾಗಿ ಗೊತ್ತು. ಕೆಳಗಡೆ ಎಲ್ಲ ಫುಲ್ ಶಿಶಮ್ ಇರುತ್ತೆ, ಇದೆಲ್ಲ ಫುಲ್ ಶಿಶಮ್ ಇರುತ್ತೆ. ಒಂಥರ ಫುಲ್ ಡಿಫ್ರೆಂಟ್ ಆಗಿರುತ್ತೆ ನಿಮ್ಗೆ. ಕಂಫರ್ಟ್ ಯೂನಿಕ್ ಐಟಮ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ನೀವು ಶೋರೂಮ್ ಅಲ್ಲಿ ತಗೊಂಡ್ರೆ ನಿಮ್ಗೆ ನಿಯರ್ಲಿ 3 ಸೀಟರ್ಗೆ ನಿಮ್ಗೆ 70,000 rupees ಇದೆ. ಓಕೆ, ಹೌದು. ನಾನ್ ಕೊಡೋದು ಎಷ್ಟು ನಿಮ್ಗೆ? ಬರೀ 25,000 rupees. ಬರೀ 25,000 ಸೀಟರ್ ನೀವು ಮಾಡ್ಲಿಕ್ಕೆ, ಖಾಲಿ ಫ್ರೇಮ್ ಮಾಡ್ಲಿಕ್ಕೆ 25,000 ಕೊಡ್ಬೇಕು ನೀವು. ಹೌದು ಸರ್, ಹೌದು. ಈ ರೀತಿ ಶಿಶಮ್ ವುಡ್ ಅಂದ್ರೆ ಫುಲ್ ಕಾಸ್ಟ್ಲಿ ಇರುತ್ತೆ. ಫ್ರೇಮ್ ಮಾಡ್ಲಿಕ್ಕೆ 25,000 ಕೊಡಬೇಕು. ಬಟ್ ಬ್ರ್ಯಾಂಡ್ ನ್ಯೂ ಬ್ರಾಂಡೆಡ್ ಅಲ್ಲಿ ನಿಮ್ಗೆ 25,000 ಕೊಡ್ತಾ ಇದ್ದೀನಿ. ಬ್ರ್ಯಾಂಡ್ ನ್ಯೂ ಹೊಸ ಐಟಮ್ಸ್. ತುಂಬಾ ಜನ ಏನಂದ್ರೆ ಇವಾಗ ನಾನು ಲೋಡಿಂಗ್ ಮಾಡಿದಾಗ ಅನ್ಲೋಡಿಂಗ್ ಮಾಡಿದಾಗ ಮೈನಸ್ ಸ್ಕ್ರಾಚಸ್ ಏನಾದ್ರು ಆಗ್ಬೋದು. ಆಗುತ್ತೋ ಇಲ್ವೋ, ನಾನು ಮೈನಸ್ ಫ್ಯಾಕ್ಟ್ರಿ ಸೆಕೆಂಡ್ಸ್ ಅಂತಾನೆ ಹೇಳಿನೇ ಕೊಡ್ತೀನಿ. ನಾನು ಎಲ್ಲ ಕ್ಲಿಯರ್ ಆಗಿ ಹೇಳಿ ಕೊಡ್ತೀನಿ. ಅದೇ ತರ ಪ್ರಾಡಕ್ಟ್ ಬಂದು ನೋಡಿ ಚೆಕ್ ಮಾಡಿ ತಗೊಂಡೋಗ್ಬೋದು. ನಾನು ಫೋನ್ ಮಾಡ್ತೀನಿ, ಆನ್ಲೈನ್ ಅಲ್ಲಿ ಕಳ್ಸಿದ್ರೆ ನಾವು ಕಳ್ಸೋದಿಲ್ಲ. ಒಮ್ಮೆ ಇಲ್ಲಿ ಭೇಟಿ ಆಗ್ಬೇಕು, ನೋಡ್ಬಿಟ್ಟು ತಗೊಂಡೋಗ್ಬೋದು. ಯಾರೇ ಬಂದ್ರೆ ಎನಿ ಒನ್ ಒಬ್ರು ಬಂದ್ರೆ ತಗೊಂಡಿರೋ ಹೋಗಕ್ ಸಾಧ್ಯನೇ ಇಲ್ಲ. ನನ್ನ ಹತ್ರ ಯಾವುದೇ ಕಸ್ಟಮರ್ ಬಂದ್ರೆ ಮತ್ತೆ ಅಗೇನ್ ಅಂಡ್ ಅಗೇನ್ ಬರ್ತಾನೆ ಇರ್ತಾರೆ. ಆ ತರ ನಮ್ಮಲ್ಲಿ. ಓಕೆ, ಈ ರೀತಿ ಪ್ರೈಸ್ ರೇಂಜ್ ನೋಡಿ. ಅದರಲ್ಲಿ ನೋಡಿ, ಬ್ಲೂ ಕಲರ್ ಇದೆ, ಗ್ರೇ ಕಲರ್ ಇದೆ, ಬೇಜ್ ಕಲರ್ ಇದೆ, ಮತ್ತೆ ಗ್ರೀನ್ ಕಲರ್ ಇದೆ. ಈ ರೀತಿ 4 ಕಲರ್ ಆಪ್ಷನ್ ಇರ್ತವೆ. ಇವೆಲ್ಲ 25,000. ಆಮೇಲೆ ಇವಾಗ ಸ್ವಲ್ಪ ಕಸ್ಟಮರ್ಸ್ ಏನ್ ಮಾಡ್ತಾರೆ ಅಂದ್ರೆ, ಈ ಅವರು ನೆಕ್ಸ್ಟ್ ವಿಡಿಯೋ ಪೋಸ್ಟ್ ಮಾಡಿರ್ತೀವಿ, ಹಳೆ ವಿಡಿಯೋ ನೋಡ್ಬಿಟ್ಟು ನಾನು ಇದನ್ನ ಹಾಕಿದ್ರಲ್ಲ ಇದನ್ನೇ ಕೊಡಿ ಅಂತ ಹೇಳಿದ್ರೆ ನಂಗೆ ಆ ಥರ ಅವಾಗ ಸ್ಟಾಕ್ ಇರಲ್ಲ. ಯಾಕಂದ್ರೆ ಫಟಾಫಟ ಬರ್ತಾರೆ ಕಸ್ಟಮರ್ ತಗೊಂಡೋಗ್ಬಿಡ್ತೀವಿ. ಯಾಕೆಂದ್ರೆ ಇವಾಗ ಯಾರೋ ಒಮ್ಮೆ ಬಂದ್ರು ಅಂದ್ರೆ ಮನೆಗೆ ಸೋಫಾ ಬೇಕು ಅಂದ್ರೆ ನಿಮ್ಗೆ ಇದು ಶೋರೂಮ್ ಅಲ್ಲಿ 50,000 60,000 ರೂಪಾಯಿ ಇದೆ ಅಂದ್ರೆ ನಾನು 25,000 ರೂಪಾಯಿ ಕೊಟ್ರೆ ಯಾರು ಬಿಡ್ತಾರೆ ಹೇಳಿ? ಆರಾಮಾಗಿ ತಗೊಂಡೋಗ್ಬಿಡ್ತಾರೆ. ಮಿಡಿಲ್ ಕ್ಲಾಸ್ ಅನ್ನ ತಗೊಂಡೋಗ್ತಾರೆ, ಲೋ ಕ್ಲಾಸ್ ಇದೆ ತಗೊಂಡೋಗ್ತಾರೆ, ಹೈ ಕ್ಲಾಸ್ ಯಾರೇ ಬಂದ್ರೆ ಎಲ್ಲರಿಗೂ ಸೂಟಬಲ್ ಆಗುತ್ತೆ. ನಮ್ಮ ಹತ್ರ ಎಲ್ಲ ಬ್ರಾಂಡೆಡ್ ಐಟಮ್ ಸಿಗುತ್ತೆ. ಅವಾಗ ಯಾಕೆ ತಗೊಂಡ್ ಹೋಗಲ್ಲ? ಹೌದು, 100% ತಗೊಂಡೋಗ್ಬಿಡ್ತಾರೆ. ಅದೇ ತರ ಲೆದರ್ ಅಲ್ಲಿ ನೋಡಿ, ಇದು ಸೇಮ್ ಪ್ಯಾಟರ್ನ್, ಇದು ಬ್ರೌನ್, ಇದು ಬೇಜ್ ಕಲರ್. 89,999 ಇದು. ನಾನು ಬರೀ 25,000 ರೂಪಾಯಿ ಕೊಡ್ತಾ ಇದ್ದೀನಿ. ಕೇವಲ 25,000 ರೂಪಾಯಿಗೆ. ಇದು ಸೋಫಾ ಕಮ್ ಬೆಡ್, ಕೌಲಾನ್ ಸೋಫಾ ಕಮ್ ಬೆಡ್ ಅಂತ. ಇದು ಸೋಫಾ ಕಮ್ ಬೆಡ್ ನೋಡಿ, ಹಿಂಗಿರುತ್ತೆ. ಹಂಗಾದ್ರೆ ಸೋಫಾ ಎಲ್ ಟೈಪ್ ಸೋಫಾ ಆಗುತ್ತೆ, ಬೆಡ್ನೂ ಆಗುತ್ತೆ. ಬೆಡ್ ನೋಡಿ ಹಿಂಗ್ ಹಂಗಾದ್ರೆ ಬೆಡ್ ಆಗುತ್ತೆ. ಓಕೆ, ಇವೆರಡು ಸೇಮ್ ಇದಾವೆ? ಸೇಮ್ ಇದೆ, ಕಲರ್ ಬೇರೆ ಬೇರೆ. ಓಕೆ, ಇದು ಬ್ಲೂ, ಇದು ಬೇಜ್. ಇದರ ಪ್ರೈಸ್ ರೇಂಜ್ ಏನಿರುತ್ತೆ ಸರ್? ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, 84,399. ಹೌದು. ಓಕೆ, ಆನ್ಲೈನ್ ತೋರೆ 47,263. ಎಸ್. ಓಕೆ, ನಾನು ಕೊಡದ ಬರೀ 28,000 ರೂಪಾಯಿ ಕೊಡ್ತಿದ್ದೀನಿ. ಓನ್ಲಿ 28,000 ರೂಪಾಯಿ. 28,500. ಹೌದು. ಇದ್ರ ನೋಡಿ, ಗ್ರೇ ಕಲರ್ ಇದೆ, ಬೇಜ್ ಕಲರ್ ಇದೆ, ಇದು ಬ್ಲೂ ಕಲರ್ ಇದೆ. ಆನ್ಲೈನ್ ಕಿಂತ ಕಡಿಮೆ ಬೆಲೆಗೆ ಇಲ್ಲಿ ಸಿಗ್ತಾ ಇದೆ. ನಿಮ್ಗೆ ಲೈವ್ ಪ್ರೂಫ್ ಅನ್ನ ತೋರಿಸ್ತಾ ಇದ್ದೇವೆ. ಆನ್ಲೈನ್ ಅಲ್ಲೂ ಸಹ ಸರ್ಚ್ ಮಾಡಿ. ಅದೇ ತರ ಇದು ದಿವಾನ್ ಕಟ್, ಮಲಬಾರ್ ದಿವಾನ್ ಕಟ್ ಅಂತ ಒಂಥರ ರಾಜ ತರ ಇದೆ, ಒಳ್ಳೆ ಡಿಫ್ರೆಂಟ್ ಆಗಿದೆ. ಇದು ನಾನು ಬರೇ 11,000 ರೂಪಾಯಿ ಕೊಡ್ತಾ ಇದ್ದೀನಿ. ಕೇವಲ 11,000 ರೂಪಾಯಿ. ಮಾಡ್ಲಿಕ್ಕೆ ಕೂಲಿ ಇಲ್ಲ ಸರ್. ಕೂಲಿ ಅವ್ನು ಕರ್ಕೊಂಡ್ ಬಂದು ಮಾಡಿಸ್ಲಿಕ್ಕೆ, ಬರೀ ಫ್ರೇಮ್ ಮಾಡಿಸ್ಲಿಕ್ಕೆ ಮಾಡ್ಲಿಕ್ಕೆ ಆಗಲ್ಲ. 10,000 ರೂಪಾಯಿ ಮೇಲೆ ತಗೊಂತಾನೆ. ಹೌದು, ಅದನ್ನು ವುಡ್ ತಗೊಂಡ್ರೆ ಕಾಸ್ಟ್, ವುಡ್ನು ಕಾಸ್ಟ್ ಎಲ್ಲ ಕಾಸ್ಟ್. ಬಟ್ ಬರೀ 11,000 ರೂಪಾಯಿ ನಿಮ್ಗೆ ಕೊಡ್ತಾ ಇದ್ದೀನಿ. ಗೆಳೆಯರು, ಇಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಸ್ಪೆಷಲಿ. ಆಮೇಲೆ ನಮ್ಮಲ್ಲೆಲ್ಲ ಪ್ರೈಸಸ್ ಎಲ್ಲ ಫಿಕ್ಸ್ ಇರುತ್ತೆ, ಬಾರ್ಗೇನಿಂಗ್ ಇಲ್ಲ. ನಂದು ಟ್ರಾನ್ಸ್ಪೋರ್ಟಿಂಗ್ ಪ್ರೊವೈಡ್ ಮಾಡಲ್ಲ. ಪೋರ್ಟರ್ ಬುಕ್ ಮಾಡ್ತೀವಿ, ಲೋಡ್ ಮಾಡ್ಕೊಡ್ತೀವಿ. ಇಲ್ಲಿ ಈ ಕಡೆಯಿಂದ ನನ್ನ ಕಡೆಯಿಂದ ಎಲ್ಲ ಸಪೋರ್ಟ್ ಏನಿರುತ್ತೆ. ನೀವು ಬಂದ್ರೆ ಒಮ್ಮೆ ಎಲ್ಲ ಪರ್ಚೇಸ್ ಮಾಡಿದ್ರೆ ಗಾಡಿ ಬುಕ್ ಮಾಡಿ ಲೋಡ್ ಮಾಡ್ಕೊಡೋ ಜವಾಬ್ದಾರಿ ನಂದು. ಅಲ್ಲಿ ನೀವು ಅಲ್ಲಿ ಡೆಲಿವರಿ ತಗೋಬಹುದು, ಮತ್ತೆ ಅವ್ರದ್ದು ಫೋಟೋ ಚಾರ್ಜಸ್ ಏನಿದೆ ಚಾರ್ಜಸ್ ಕೊಟ್ಬಿಟ್ಟು ನೀವು ತಗೋಬೇಕು. ನಮ್ದು ಏನೇ ಇದ್ರೇನು ಇಲ್ಲಿ ಬಂದು ಪ್ರಾಡಕ್ಟ್ ಚೆಕ್ ಮಾಡಿ ತಗೊಂಡು ಹೋಗ್ಬೋದು. ನೆಕ್ಸ್ಟ್ ಇವು ಯಾವ ರೀತಿ? ಇದು 2 ಸೀಟರ್ ರಿಕ್ಲೈನರ್. 2 ಸೀಟರ್ ರಿಕ್ಲೈನರ್. ಎಸ್, ದಿಸ್ ಇಸ್ 2 ಸೀಟರ್ ರಿಕ್ಲೈನರ್. ನಾನು ಕೊಡೋದು 25,000 ರೂಪಾಯಿ ಕೊಡ್ತೀನಿ.
ಕೇವಲ 25,000 ಟೂ ರೂಪಾಯಿ. ಸೀಟರ್ ರಿಕ್ಲೈನರ್. ಇದೆಲ್ಲ ಎಲ್ಲ ಶೋರೂಮ್ ಅಲ್ಲಿ ಏನ್ ಪ್ರೈಸ್ ಇರುತ್ತೆ ಆ ಸರ್? ಕಾಸ್ಟ್ಲಿ ಇದೆ ಸರ್, ಅವೆಲ್ಲ ಕಾಸ್ಟ್ಲಿ. ಒಂದೊಂದಾಗಿ ನಾನು ತೋರಿಸಿದಲ್ಲ, ಸಿಂಪಲ್ ಒಂದು ತೋರಿಸಿದ ಹೌದು. ಆ ಥರ ಇವಾಗ 2 ಪ್ರಾಡಕ್ಟ್ ತೋರಿಸಿದೆ ನಿಮಗೆ. ನಂದೆಲ್ಲ ಪ್ರೈಸ್ ಕಮ್ಮಿ ಇರುತ್ತೆ ನೋಡಿ. ಇದು ಕೊಡ್ತೀನಿ ನಾನು ನಿಮಗೆ ಓಕೆ 6,500 ರೂಪಾಯಿಗೆ, ಕೇವಲ 6,500 ಫುಟ್ ರೆಸ್ಟ್ ಸಮೇತ ನೋಡಿ. ಫುಟ್ ರೆಸ್ಟ್ ಬರುತ್ತೆ ಇದಕ್ಕೆ. ಗೆಳೆಯರಿ ನೋಡ್ತಿರ್ಬೋದು, ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ ಸಿಗ್ತಾ ಇದೆ. ಫುಟ್ ರೆಸ್ಟು ಇದು ಫುಲ್ ಸೆಟ್. ಓಕೆ, ಇದು ಒಂದು ಪೀಸಿನ ಬೆಲೆ ನಾನು ಬರೀ 6,500 ರೂಪಾಯಿ ಕೊಡ್ತಾ ಇದ್ದೀನಿ. ಇದನ್ನ ಕೇವಲ 6,500 ರೂಪಾಯಿಗೆ ಸಿಗ್ತಾ ಇದೆ. ಇಷ್ಟು ಬೆಸ್ಟ್ ಕ್ವಾಲಿಟಿಯಲ್ಲಿ ಈ ರೀತಿ ಐಟಮ್ಸ್ಗಳು. ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೀವು ಸಹ ಕಾಲ್ ಮಾಡಿ ಒಮ್ಮೆ ಆರಾಮಾಗಿ ಫುಲ್ ಆಗಿ ನೋಡಿ, ವಿಡಿಯೋ ನೋಡಿ. ನನ್ನಲ್ಲಿ ಸುಮಾರು ಐಟಮ್ಸ್ಗಳಿದೆ, ಆರಾಮಾಗಿ ಫ್ರೀ ಆಗಿ ವಿಡಿಯೋ ನೋಡಿ. ಆಮೇಲೆ ಫಾಸ್ಟ್ ಆಗಿ ಇದು ಮಾಡ್ಕೊಂಡ್ರೆ ನಿಮ್ಗೆ ಏನು ಅರ್ಥ ಆಗಲ್ಲ. ಅದೇ ತರ ಇದು ರಿಕ್ಲೈನರು ಮ್ಯಾನ್ಯುವಲ್ ಬ್ರೌನ್ ಕಲರ್ ರಿಕ್ಲೈನರ್ ಇದು. ಓಕೆನಾ, ನನ್ನ ಹತ್ರ ಸ್ಟಾಕ್ ಇರೋವರೆಗೂ ಕೊಡ್ತಾ ಇರ್ತೀನಿ, ಬಂದು ತಗೊಂಡ್ ಹೋಗ್ಬೋದು. ಸ್ಟಾಕ್ ಆಗೋದ್ಮೇಲೆ ನಾನು ಅದನ್ನ ನೋಡಿದೆ, ಇದನ್ನ ಕೊಡಿ ಅಂದ್ರೆ ನಾನು ಇದು ಮಾಡ್ಲಿಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಓಕೆ, ನೆಕ್ಸ್ಟ್ ಇದು 1,20,000 ರೂಪಾಯಿ. ಇದು ನಾನು ಬರೀ 30,000 ರೂಪಾಯಿ ಕೊಡ್ತೀನಿ 3 ಸೀಟರ್ ರಿಕ್ಲೈನರ್. ವಾವ್ ಗೆಳೆಯರೆ, ಕೇವಲ 30,000 ರೂಪಾಯಿಗೆ ಎಲ್ಲೂ ಸಹಿತ ನಿಮಗೆ ಸಿಗೋದಿಲ್ಲ ಈ ರೀತಿ ಕ್ವಾಲಿಟಿ. ಆಮೇಲೆ ಇದು ನೋಡಿ, ಹಾ ಸರ್, ಒಂಥರ ಮಲ್ಟಿ ಕಲರ್ಫುಲ್ ಆಗಿರುತ್ತೆ. ಹೌದು, ಸೂಪರ್ ಆಗಿರುತ್ತೆ. ನಾನು ಕೊಡೋದು ಬರೀ 28,000 ರೂಪಾಯಿ ಕೊಡ್ತೀನಿ. ಕೇವಲ 28,000 ರೂಪಾಯಿಗೆ ಇದು 3+2 ಸಿಗುತ್ತೆ ಬೇಕಾದ್ರೆ ನಿಮ್ಗೆ. 3+2 42,000 ಕೊಡ್ತೀನಿ. ಓಕೆ, ನೆಕ್ಸ್ಟ್ ಇದು ಸಹಿತ ಇದು 3 ಸೀಟರ್ ಸೋಫಾ. ಆಮೇಲೆ ವುಡ್ ಅಲ್ಲಿ ಬೇಕಾದ್ರೆ ವುಡ್ ಅಲ್ಲಿ ಈ ತರ ಸೋಫಾ ಬರುತ್ತೆ. ಇದು ದಿವಾನ್ ಕಾಟ್ ತರ, ಸುಮ್ಮನೆ ಮನೇಲಿ ಕೂತು ದಿವಾನ್ ಕಾಟ್ ತರ. ಓಕೆ, ಪ್ರೀಮಿಯಂ ಕಲೆಕ್ಷನ್ ಸಿಗ್ತಾ ಇದೆ. ಬನ್ನಿ. ಮಸ್ತ್ ಇಲ್ಲ. ಆಮೇಲೆ ಡೈನಿಂಗ್ ಟೇಬಲ್, ಇದು ಕಾಫಿ ಟೇಬಲ್ ನೋಡಿ, ವೈಟ್ ಕಲರ್ ಕಾಫಿ ಟೇಬಲ್. ಇದು ಎದರಲ್ಲಿ ಮಾಡಿದ್ದು ಸರ್? ಇದೆಲ್ಲ ಫುಲ್ ಅರ್ಬನ್ ಲ್ಯಾಡರ್ ಅವ್ರದ್ದು. ಒಳ್ಳೆ ತುಂಬಾ ಚೆನ್ನಾಗಿರುತ್ತೆ ಇವೆಲ್ಲ. ಫುಲ್ ಗ್ಲಾಸಿ ಇರುತ್ತೆ. ಆಮೇಲೆ 4-6 ಸೀಟರ್ ಡೈನಿಂಗ್ ಟೇಬಲ್ ಸೆಟ್ ನಾವು ಬರೀ 19,000 ರೂಪಾಯಿ ಕೊಡ್ತೀನಿ. ಇದನ್ನ ಕೇವಲ 19,000. ಇದು 6 ಚೇರ್ ಬರುತ್ತೆ, 20,000 ರೂಪಾಯಿ ಕೊಡ್ತೀನಿ. ಬರೀ ನಿಮ್ಗೆ ಟೇಬಲ್ ಬರಲ್ಲ 20,000 ರೂಪಾಯಿಗೆ. ಹೌದು. ಆಮೇಲೆ ಇದು ಹೋಮ್ ಸೆಂಟರ್ದು ಐತೆ. ಇದನ್ನ ಬಂದ್ಬಿಟ್ಟು ಮಾರ್ಬಲ್ ಟೇಬಲ್. ಇದು ಮಾರ್ಬಲ್ ನಲ್ಲಿ ನೀವು ಬರೀ ಮಾರ್ಬಲ್ ಈ ಕಲ್ಲು ತರಬೇಕಂದ್ರೆ ನಿಮ್ಗೆ ಕಾಸ್ಟ್ಲಿ ಇದೆ. ಹೌದು, ನಾನು ನಿಮ್ಗೆ ಇದು 1,20,000 ರೂಪಾಯಿ ಆನ್ಲೈನೇ ಬರುತ್ತೆ ನಿಮ್ಗೆ. 1,16,000 20,000 ಆನ್ಲೈನ್ ಬರುತ್ತೆ. ನಾನು ಬರೀ 39,000 ರೂಪಾಯಿ ಕೊಡ್ತೀನಿ. 39,000 ಗೆ ವಿತ್ ಎಷ್ಟು ಚೇರ್ ಇದಾವೆ ಸರ್ ಇದರಲ್ಲಿ? ಸರ್ 6 ಚೇರ್ 6 ಸೀಟರ್ ನಿಮ್ಗೆ ಸಿಗ್ತಾ ಇದೆ. ತುಂಬಾನೇ. ಆಮೇಲೆ ನೋಡಿ, ಇದಕ್ಕೆ ಇದು ಎಕ್ಸ್ಪೆಂಡಬಲ್ ಟೇಬಲ್. ಓಕೆನಾ, ಇದು ಎಕ್ಸ್ಪೆಂಡಬಲ್ ಬರುತ್ತೆ ನಿಮ್ಗೆ. ಓಕೆ, ಈ ರೀತಿ ಫುಲ್ ಎಕ್ಸ್ಪೆಂಡಬಲ್ ಅಲ್ಲಿ ಇರುತ್ತೆ. ವೈಟ್ ಕಲರ್ ಚೇರ್ ಸಿಗುತ್ತೆ ನಿಮ್ಗೆ. ಚೇರು ಈ ರೀತಿ ಫುಲ್ ಎಕ್ಸ್ಪೆಂಡಬಲ್ ಮಾಡಬಹುದು. ಇದು 6 to 8 ಜನ ಜಾಸ್ತಿ ಆದ್ರೂ ನಿಮ್ ಸಾಮಾನ್ ಜಾಸ್ತಿ ಆಯ್ತದನ್ನು ಎಕ್ಸ್ಪೆಂಡ್ ಮಾಡ್ಕೋಬಹುದು. ವಾವ್ ಗೆಳೆಯರೇ, ಬೇಡ ಅಂದ್ರೆ ಆರಾಮಾಗಿ ಇಟ್ಕೊಳ್ಳಿ. ಓಕೆ, ಫುಲ್ ಯೂನಿಕ್ ಬ್ಯೂಟಿಫುಲ್. 39,000 ಕೊಡ್ತೀನಿ ನಿಮ್ಗೆ 6 to 8 ಟೇಬಲ್ಗೆ. 6 to 8 ಟೇಬಲ್ 6 ಚೇರ್. ಓಕೆ, ಈ ರೀತಿ ಬ್ಯೂಟಿಫುಲ್ ಆಗಿರುವಂತ ವೈಟ್ ಚೇರ್ ಸಿಗ್ತಾ ಇದಾವೆ. ಇದರ ಜೊತೆಗೆ 6 to 8 ಟೇಬಲ್ 6 ಚೇರ್. ಓಕೆನಾ, ನಾನ್ ಕೊಡೋದು ನಿಮ್ಗೆ 1,39,995 is MRP. ಓಕೆ, ಓಕೆನಾ, 67,477 ಆನ್ಲೈನ್ ಅಲ್ಲಿ ಕೊಡ್ತಿದ್ದಾರೆ. ನಾನು 39,000 ಕೊಡ್ತಾ ಇದ್ದೀನಿ. ಕೇವಲ 39,000 ಗೆ ಕೊಡ್ತಿದ್ದಾರೆ. ಎಷ್ಟು ಡಿಫ್ರೆಂಟ್ ಆಯ್ತು. ಹೌದು, ತುಂಬಾನೇ ಡಿಫರೆನ್ಸ್ ಆಯ್ತು ಸರ್. ನನ್ನ ಪ್ರೈಸ್ ಯಾರು ತುಂಬಾ ಜನ ಹೇಳ್ತಾರೆ ಆನ್ಲೈನ್ ಅಲ್ಲೂ ಸಹ ಕಡಿಮೆ ಸಿಗುತ್ತೆ ಅಂತ. ನಿಮ್ಗೆ ಲೈವ್ ಪ್ರೂಫ್ ತೋರಿಸ್ತಾ ಇದ್ದೇವೆ. ಆನ್ಲೈನ್ ಕಿಂತ ಕಡಿಮೆ ಇಲ್ಲಿ ನಿಮ್ಗೆ ಸಿಗ್ತಾ ಇದೆ. ಶಿಶಮುಡ್ದು ಬೀರೋ. ಇದು ಇದನ್ನ ಎತ್ತಬೇಕಾದ್ರೆ 4 ಜನ ಬೇಕು ನಿಮ್ಗೆ. ಶಿಶಮುಡ್ಡಲ್ಲಿ ತುಂಬಾ ಆಂಟಿಕ್ ಪೀಸ್ ಇದೆ ನೋಡಿ, ಅದರ ತುಂಬಾ ಆಂಟಿಕ್ ಪೀಸ್. ಫುಲ್ ಹೆವಿ ಕ್ವಾಲಿಟಿ. ಆಮೇಲೆ ಇದು ನೋಡಿ, ಇದು ಬೆಡ್ ಸೈಡ್ ಟೇಬಲ್. ಹಾ ಸರ್, ಇದೆಲ್ಲ ಕಾಫಿ ಟೇಬಲ್ಸ್. ಆಮೇಲೆ ಇದು ಬೆಂಚ್. ಇದು ಬೆಂಚ್ 6,000 ರೂಪಾಯಿ ಬೆಂಚ್. ಕೇವಲ 6,000 ರೂಪಾಯಿಗೆ. ಓಕೆ, ಓಕೆನಾ, ಕಾಫಿ ಟೇಬಲ್. ಇವೆಲ್ಲ ಕಾಫಿ ಟೇಬಲ್. ಓಕೆ, ಈ ರೀತಿ ಗ್ಲಾಸ್ ನಲ್ಲೂ ಸಹಿತ ಇರುತ್ತೆ. ಆತರ. ಇದು ಪ್ರೇಯರ್ ಯೂನಿಟ್, 8,000 ರೂಪಾಯಿ ಪ್ರೇಯರ್ ಯೂನಿಟ್. ಇವೆಲ್ಲ ಶಿಶಮುಡ್ಡೆ. ಇದೆಲ್ಲ ಶಿಶಮುಡ್. ಓಕೆ, ಇದು 2 ಸೀಟರ್ ಶೂ ರ್ಯಾಕ್. ಶೂ ರ್ಯಾಕ್ ಇರುತ್ತೆ. 2,500 ರೂಪಾಯಿ ಈ ತರ ಶೂ ರ್ಯಾಕ್. ತುಂಬಾನೇ ಪ್ರೀಮಿಯಂ ಕಲೆಕ್ಷನ್ಸ್ ಇದಾವೆ, ಒಂದಕ್ಕಿಂತ ಒಂದು ಲೇಟೆಸ್ಟ್ ಕಲೆಕ್ಷನ್. ಹಾ ಸರ್, ಮತ್ತೆ ನೆಕ್ಸ್ಟ್ ಬೆಡ್ ಸೈಡ್ ಟೇಬಲ್. ಹಾ ರೀ, ಇದು ಸಹ ಬೆಡ್ ಸೈಡ್ ಟೇಬಲ್ ನೋಡಿ, ಚೆಸ್ಟ್ ಆಫ್ ಡ್ರಾಯರ್ಸ್. ಓಕೆ, ಇದು ಬೆಡ್ ಸೈಡ್ ಟೇಬಲ್. ಇದು ಬೆಡ್ ಸೈಡ್ ಟೇಬಲ್ ನೋಡಿ, ಬೆಡ್ ಸೈಡ್ ಟೇಬಲ್. ಓಕೆ, ಏನ್ ಮಸ್ತ್ ಇದೆ ನೋಡಿ. ಇದು ಅಷ್ಟೇ ತುಂಬಾನೇ ಬೆಸ್ಟ್ ಆಗಿದಾವೆ. ಪ್ರೈಸಸ್ ಅಲ್ಲಿ ನೀವು ಕಂಪೇರ್ ಮಾಡ್ಲಿಕ್ಕೆ ಆಗಲ್ಲ ಸರ್. ಆತರ ಬೆಸ್ಟ್ ಪ್ರೈಸಸ್ ಅಲ್ಲಿ ಇರುತ್ತೆ, ನೀವು ಎಲ್ಲೂ ತರಕಾಗಲ್ಲ. ಇದು ಶೂ ರ್ಯಾಕ್, ಶಿಶಮುಡ್ ಶೂ ರ್ಯಾಕ್. ಓಕೆ, ಈ ರೀತಿ ಶೂ ರ್ಯಾಕ್ ಇರುತ್ತೆ. ನೀವು ಒಮ್ಮೆ ವಿಸಿಟ್ ಮಾಡಿ ಸಾಕು. ಸಂಪೂರ್ಣ ವಿಳಾಸನು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಶೂ ರ್ಯಾಕ್. ಓಕೆ, ಈ ರೀತಿ ಫುಲ್ ಬೆಸ್ಟ್ ಕ್ವಾಲಿಟಿಯಲ್ಲಿ ಸಿಗ್ತಾ ಇದೆ ಪ್ರತಿಯೊಂದು ಸಹಿತ. ಇದು ಚೆಸ್ಟ್ ಆಫ್ ಡ್ರಾಯರ್ಸ್. ಇದು ಬೆಡ್ ಸೈಡ್ ಟೇಬಲ್. ಹಾ ರೀ, ಬೆಡ್ ಸೈಡ್ ಟೇಬಲ್. ಎಲ್ಲ ಈ ತರ ತುಂಬಾ ಬೆಡ್ ಸೈಡ್ ಟೇಬಲ್ ಈ ತರ ಎಲ್ಲ ಈ ತರ ತುಂಬಾನೇ ವೆರೈಟೀಸ್ ಇದಾವೆ. ತುಂಬಾ ಕಲೆಕ್ಷನ್ಸ್ ಇಲ್ಲಿ ಅವೈಲೇಬಲ್ ಇದೆ. 5,000 rupees ಈಚ್. ಒಂದು ಪೀಸ್ಗೆ 5,000. ಒಂದು ಪೀಸ್ಗೆ 5,000. ಓಕೆ, ಇದು ಸಹ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಯಸ್. ಓಕೆ, 2 ಸೀಟರ್ ರಿಕ್ಲೈನರ್ ಇದು. ಓಕೆ, ಫುಲ್ ಹೆವಿ ಕ್ವಾಲಿಟಿಯಲ್ಲಿ ಇರುತ್ತೆ. ಎಲ್ಲ ನೀವು ನೋಡ್ತಿರ್ಬೋದು, ದೊಡ್ಡ ದೊಡ್ಡ ಮೂವೀಸ್ಗಳಲ್ಲಿ ಥಿಯೇಟರ್ಗಳಲ್ಲೆಲ್ಲ ಯೂಸ್ ಮಾಡ್ತಾರೆ. ಇದೆಯಲ್ಲ. ಹ್ಮ್, ಓಕೆ,
ಆರಾಮಿಗೆ ಮಲ್ಕೋ. ಇದು ಫುಲ್ಲು ಫ್ಲಾಟ್ ಆಗಿಬಿಡುತ್ತೆ ನಿಮಗೆ. ಓಕೆ, ಆ ಥರ. ಮತ್ತೆ ಕಪ್ ಹೋಲ್ಡರ್ಸ್ ನೋಡಿ, ಬಾಕ್ಸ್ ಇರುತ್ತೆ. ಓಕೆ, ಸ್ನ್ಯಾಕ್ಸ್ ರಾಯಲ್ ಲುಕ್ ಅಲ್ಲಿ ಇರುತ್ತೆ. ಹೌದು, ರಾಯಲ್ ಈ ಥರ ಇರುತ್ತೆ. ಓಕೆ, ಇಲ್ಲೆಲ್ಲ ಗ್ಲಾಸ್ ಇಡಬಹುದು. ಫುಲ್ ಜಬರ್ದಸ್ತ್ ಆಗಿರುತ್ತೆ. ನೀವು ಮೂವಿ ಮನೇಲಿ ಕೂತ್ಕೊಂಡ್ರೆ ಒಂಥರ ಒಳ್ಳೆ ರಾಯಲ್ಟಿ ಫೀಲಿಂಗ್ ಇರುತ್ತೆ. ಎಸ್, ಇದೇ ಏನು ರೇಂಜಲ್ಲಿ ಇರುತ್ತೆ ಸರ್? ಇದನ್ನ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಹಾಂ ರೀ, ನಾನು ಎಷ್ಟು ಏನಂತ ಫುಲ್ ಕ್ಲಿಯರ್ ಹೇಳ್ತೀನಿ ನೋಡಿ. ಪ್ರತಿಯೊಂದು ಪ್ರೈಸ್ ರೇಂಜನ್ನು ನಿಮಗೆ ಹೇಳ್ತಾ ಇದ್ದಾವೆ. ಇದೇ ಸೇಮ್ ಟು ಸೇಮ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಇದು ರಿಕ್ಲೈನರ್, ಓಕೆನಾ? 1,11,599 ಇದೆ. ಹೌದು. ಆನ್ಲೈನ್ ಎಷ್ಟಿದೆ? ಆನ್ಲೈನಲ್ಲಿ ನಿಮಗೆ 62,500ವರೆಗೂ ಸಿಗುತ್ತೆ. ಓಕೆ, ನಾನು ಕೊಡ್ತಾ ಇರೋದು ನಿಮಗೆ ಇದು ಎಷ್ಟು ಕೊಡ್ತಾ ಇದ್ದೀರಾ ಸರ್ ನೀವು? 30,000. ಓನ್ಲಿ 30,000ಗೆ. ಇದು ಎರಡಕ್ಕೂ ಒಂದು ಎಲ್ಲ ಸೇರಿಸಿ ಸೆಟ್, ಇದು ಎಲ್ಲ ಸೇರಿಸಿ ಈ ಸೆಟ್ಗೆ 30,000. ಈ ರೀತಿ ನಿಮಗೆ 2 ಸೀಟರ್ ಇರುತ್ತೆ. ಓನ್ಲಿ 30,000 ಬರ್ತಿದ್ದಾರೆ. ಮ್ಯಾನ್ಯುವಲ್ ರಿಕ್ಲೈನರ್. ಓಕೆ, ಎಸ್, ಸೇಮ್ ಟು ಸೇಮ್ ಇದೇ ಪ್ರಾಡಕ್ಟ್ ಇರುತ್ತೆ. ಓಕೆ, ಇದರಲ್ಲೂ ಸಹ ನಿಮಗೆ ತುಂಬಾನೇ ವೆರೈಟೀಸ್ ಬೆಸ್ಟ್ ಕ್ವಾಲಿಟಿಯಲ್ಲಿ. ಇದು ಮೋಟರೈಸ್ಡ್ ಒಂದಿದೆ, ಈ ತರನೂ ಒಂದಿದೆ. ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಮೋಟರೈಸ್ಡ್ ಇದೆ. ಓಕೆ, 45,000 ಬರುತ್ತೆ. ಆ ತರ ಎಲ್ಲವೂ ಸಹ ಡಿಫರೆಂಟ್ ಪ್ರೈಸಸ್ ಇರುತ್ತೆ. ಹಾ ಸರ್, ಮತ್ತೆ ಇವೆಲ್ಲ ಆಫೀಸ್ ಚೇರ್ಸ್ ಎಲ್ಲ ಏನು ರೇಂಜ್ ಅಲ್ಲಿ ಇರ್ತಾವ್ರಿ? ಆಫೀಸ್ ಚೇರ್ಸ್ ದಿಸ್ ಇಸ್ 5,500. ಓನ್ಲಿ 5,500 ಅಲ್ಲಿ. ಓಕೆ, ಆಮೇಲೆ ನೋಡಿ, ಇದು 6,500. 6,500 ಅಲ್ಲಿ ಈ ಒಂದು ಕಲೆಕ್ಷನ್ ಇರುತ್ತೆ. ಇದನ್ನು 6,500. ಓಕೆ, ಈಸಿಲಿ ಇವನು ಎನಿ ಟೈಮ್ ಅವೈಲೇಬಲ್ ಇರ್ತಾವಲ್ಲ ಸರ್? ಇರುತ್ತೆ ಸರ್. ಅಕಸ್ಮಾತ್ ಒಂದೆರಡು ದಿವಸ ಸ್ಟಾಕ್ ಇಲ್ಲ ಅಂದ್ರೆ ಒಂದೆರಡು ದಿವಸದಲ್ಲಿ ಬರ್ತಾ ಇರುತ್ತೆ. ಓಕೆ, ಯಾಕಂದ್ರೆ ಪ್ರತಿನಿತ್ಯ ಡೈಲಿ ಸ್ಟಾಕ್ ಔಟ್ ಆಗ್ತಾ ಇರುತ್ತೆ ಸರ್. ಎಸ್, ನೀವು ಎಷ್ಟು ಬೇಗ ಬರ್ತೀರಾ ಅಷ್ಟು ಬೇಗ ನಿಮಗೂ ಸಹ ವೆರೈಟೀಸ್ ಸಿಗುತ್ತೆ. ಹಾಂ ಸರ್, ಅದೇ ರೀತಿ ನೆಕ್ಸ್ಟ್ ಇವನು ಸಹಿತ ಎಲ್ಲ ಸೋಫಾ ಸೆಟ್ನೇ ನಿಮಗೆ ಸಿಗ್ತಾ ಇದಾವೆ ಈ ರೀತಿ. ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟ್ ತೋರಿಸ್ತೀನಿ ನಾನು ನಿಮಗೆ. ಎಲ್ಲಾ ಮನೆಗಳಲ್ಲೇ ಯೂಸ್ ಆಗುತ್ತೆ ಇದು. ಓಕೆನಾ? ಇದು ಕಾಚಾ WD3 ಅಂತ. ಇದ್ರಲ್ಲಿ ವೆಟ್ ಅಂಡ್ ಡ್ರೈ ಎರಡು ಇರುತ್ತೆ. ಓಕೆ, ವ್ಯಾಕ್ಯೂಮ್ ಕ್ಲೀನರ್. ನೋಡಿ, ನೋಡಿ, ವಾವ್, ನೋಡ್ತಿರ್ಬೋದು. ಫುಲ್ ವ್ಯಾಕ್ಯೂಮ್ ಕ್ಲೀನರ್ ನಿಮಗೆ ಸಿಗ್ತಾ ಇದೆ ಈ ರೀತಿ. ಈ ಥರ ಎಲ್ಲ ಫುಲ್ ಸೆಟ್ ಬರುತ್ತೆ ನಿಮಗೆ. ಎಲ್ಲ ಬ್ರ್ಯಾಂಡ್ ನ್ಯೂ ಐಟಮ್ ನಿಮಗೆ ಸಿಗ್ತಾ ಇದೆ. ಓಕೆ, ಈ ಥರ ಎಲ್ಲ ಇರುತ್ತೆ. ಓಕೆ, ನೋಡಿ, ಈ ಥರ ವೀಲು, ಇದಕ್ಕೆ ಸೆಟ್ಟು, ಈ ಥರ ಎಲ್ಲ ಇರುತ್ತೆ. ಎಲ್ಲ ಆಕ್ಸೆಸರೀಸ್ ಇರುತ್ತೆ. ಮತ್ತೆ ಈ ಜೊತೆ ಬುಕ್ಲೆಟ್ ಇರುತ್ತೆ. ಓಕೆ, ಇದೆಲ್ಲಾನು 1 year ಬ್ರ್ಯಾಂಡ್ ವಾರಂಟಿ ಇರುತ್ತೆ ನಿಮಗೆ. ಯಾವುದೂ ಏನು ಟೆನ್ಷನ್ ಇಲ್ಲ. ಓಕೆ, ಓಕೆ, ಓಕೆ. ಇದು ಪ್ರೈಸ್ ಈಸ್, ಇದೆಲ್ಲ ಏನು ಪ್ರೈಸ್ ಇರುತ್ತೆ ಸರ್? ಸರ್ ಇದು ಒಂದು ನಿಮಿಷ, 10,999 MRP ನೋಡ್ತಿರ್ಬೋದು. ಎಲ್ಲ ಶೋರೂಮ್ ಅಲ್ಲಿ, ಆನ್ಲೈನ್ ಅಲ್ಲಿ ಇದೇ ಪ್ರೈಸ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. 10,999 ಇಸ್ MRP. ಓಕೆ, ನಾನು ಎಷ್ಟು ಕೊಡ್ತಾ ಇದ್ದೀನಿ? ಇದು MRP 10,999. 10,999. ಓಕೆನಾ? ಇವಾಗ ಆಫರ್ ಅಲ್ಲಿ ಅವ್ರು ಕೊಟ್ಟರೆ 6,799 ಕೊಡ್ತಾ ಇದ್ದಾರೆ. ಹೌದು, ನಾನು ಕೊಡ್ತಾ ಬರೀ 5,000 ರೂಪಾಯಿ. ಕೇವಲ 5,000 ರೂಪಾಯಿಗೆ ಸಿಗ್ತಾ ಇದೆ. ವಾವ್, ಈ ರೀತಿ ಕಲೆಕ್ಷನ್ ಫುಲ್ ಬ್ರ್ಯಾಂಡ್ ನ್ಯೂ ಐಟಮ್ ಇರುತ್ತೆ. ನಿಮಗೆ ಆನ್ಲೈನ್ಗಿಂತ ಕಮ್ಮಿ ಯಾರು ಕೊಡೋಕ್ಕಾಗಲ್ಲ ಸರ್. ಹೌದು ಸರ್, ಹೌದು. ಆದ್ರೆ ಸ್ಪೆಷಲಿ ಕೇವಲ ನಿಮ್ಮ ಕಂಪ್ನಿಯಲ್ಲಿ ಮಾತ್ರ ಸಿಗ್ತಾ ಇದೆ, ಪೂರ್ತಿ ಬೆಂಗಳೂರಲ್ಲಿ. ಹೌದು. ನೆಕ್ಸ್ಟ್ ಇವೆಲ್ಲ ಯಾವ ರೀತಿ ಐಟಮ್ಸ್ ಇರ್ತಾವೆ? ಎಲ್ಲ ತರನೂ ಇದೆ ಸರ್. ನೋಡಿ ಸರ್, ವಾಟರ್ ಗೀಸರ್ಸ್. ಇದು ಕಾರ್ಪೊರೇಷನ್ಗೆ ಯೂಸ್ ಮಾಡೋಂಥ, ಕಾರ್ಪೊರೇಷನ್ ವಾಟರ್ಗೆ ಯೂಸ್ ಮಾಡೋಂಥ ವಾಟರ್ ಪ್ಯೂರಿಫೈಯರ್. ಓಕೆ, ಈ ಆಕ್ವಾಗಾರ್ಡ್ ಅಲ್ಲಿ 15,000 ರೂಪೀಸ್ ಇದೆ ಇದು. ಹೌದು, ಓಕೆನಾ? ನಾನು ಬರೀ 5,000 ರೂಪಾಯಿ ಕೊಡ್ತಾ ಇದ್ದೀನಿ. ಕೇವ್ 50% ಗಿಂತ ಕಡಿಮೆ. ಹೌದು, ತುಂಬಾ ಕಮ್ಮಿ ಆಯ್ತು. ಯಾಕಂದ್ರೆ ಬರೀ ನಾನು ಹೇಳ್ತಾ ಇದ್ದೀನಿ ನಿಮಗೆ UV UF ಮಾತ್ರ ಬರ್ತಾ ಇದ್ರಲ್ಲಿ, ಕಾರ್ಪೊರೇಷನ್ ವಾಟರ್ ಮಾತ್ರ ಯೂಸ್ ಆಗುತ್ತೆ. ನಾನು 5,000 ಕೊಡ್ತಾ ಇದ್ದೀನಿ. ಕೇವಲ 5,000 ರೂಪಾಯಿಗೆ ವಾಟರ್ ಪ್ಯೂರಿಫೈಯರ್ ಸಿಗ್ತಾ ಇದೆ. ಅದೇ ತರ ಚಿಮ್ನಿ ನೋಡಿ, ಗ್ಲೆನ್ನಲ್ ಚಿಮ್ನಿ ಎಲ್ಲ ಬ್ರ್ಯಾಂಡ್ ಅಲ್ಲಿ ಬರ್ತಾ ಇರುತ್ತೆ. ಗ್ಲೆನ್ ಚಿಮ್ನಿ. ಓಕೆನಾ? ಗ್ಲೆನ್ನಲ್ ಚಿಮ್ನಿ ಇದೆ. ಓಕೆ, ಇದು ನಿಮಗೆ ವಾಟರ್ ಗೀಸರ್. ಓರಿಯಂಟ್ ಇದೆ, ಬಜಾಜ್ ಇದೆ, ಕೆನ್ಸ್ಟಾರ್ ಇದೆ, ಸುಮಾರು ಬ್ರಾಂಚಸ್ ಇದೆ. ಮತ್ತೆ ಗ್ಯಾಸ್ ಸ್ಟವ್ 2 ಬರ್ನರ್ 3 ಬರ್ನರ್ ಎಲ್ಲ ತರನೂ ಸಿಗುತ್ತೆ. ಮತ್ತೆ OTG ಮೈಕ್ರೋ ಓವನ್ಸ್ ಎಲ್ಲ ಸಿಗುತ್ತೆ ಸರ್. ಇವೆಲ್ಲವೂ ಸಹ ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಓಕೆ, ಈ ತರ ಹ್ಯಾಮರ್ ಡ್ರಿಲ್ಲಿಂಗ್ ಮಿಷಿನ್ ಫುಲ್ ಕಾಂಬೋ ಇರುತ್ತೆ ಸರ್. ಅದು ಎಲ್ಲ ಕಿಟ್ಗಳು ಇದೆಲ್ಲ ಹ್ಯಾಮರ್ ಡ್ರಿಲ್ಲಿಂಗ್ ಮಿಷಿನ್ ಸರ್. ನೋಡಿ, ಇದು ಯಾವ ಬ್ರ್ಯಾಂಡ್ ಇದು? ಈ ರೀತಿ ನೋಡಿ, ವಂಡರ್ ಕಟ್, ಮತ್ತೆ ನಿಮಗೆ ಫಾಸ್ಟರು, ಮತ್ತೆ ನೋಡಿ ಬಿಲ್ ಸ್ಕಿಲ್ ದೊಡ್ಡ ಹೆವಿ ಆಗಿರುತ್ತೆ. ನೋಡಿ, ಎಲ್ಲ ಹೆವಿ ಇರುತ್ತೆ. ಎಲ್ಲ ತರ ಈ ತರ ಕಿಟ್ಗಳೆಲ್ಲ ಸಿಗುತ್ತೆ ನಮ್ಮಲ್ಲಿ. ಓಕೆ, ಇವೆಲ್ಲ ಏನ್ ರೇಂಜ್ ಅಲ್ಲಿ ಇರ್ತಾವೆ ಸರ್? ಸರ್ ಎಲ್ಲ ಪ್ರೈಸ್ ಕಮ್ಮಿ ಇರುತ್ತೆ ಸರ್ ನಿಮಗೆ. ಆನ್ಲೈನ್ ಗಿಂತ ಕಮ್ಮಿ ಇರುತ್ತೆ. ನಿಮ್ಗೆ ನೋಡಿ, ಈ ನೋಡಿ ಬಾಶ್ದು ನಿಮಗೆ ಗ್ರೈಂಡಿಂಗ್ ಮಿಷಿನು. ಓಕೆ, ಇವೆಲ್ಲ ಸುಮಾರು ಐಟಮ್ಗಳು ನಮ್ಮ ಹತ್ರ ಸಿಗುತ್ತೆ ಸರ್. ಪಿಜನ್ 4 ಪೀಸ್ ಕಡಾಯಿ ಸೆಟ್ ಅಂತಾರೆ. ಓಕೆ, ಒಂದು ಕಡಾಯಿ, ಒಂದು ಫ್ರೈ ಪ್ಯಾನ್, ಒಂದು ತವಾ, ಮತ್ತೆ ಇದಕ್ಕೊಂದು ಲಿಡ್. ನೋಡಿ, ಇದೊಂದು ಲಿಡ್. ಓಕೆ, ಓಕೆ, ಈ ತರ ಫ್ರೈ ಪ್ಯಾನ್ ಇರುತ್ತೆ, ಫುಲ್ ಕಲರ್ಫುಲ್. ಆಮೇಲೆ ಇದೇ ತರ ಒಂದು ಫ್ರೈ ಪ್ಯಾನ್ ಒಂದು, ಇದು ಕಡಾಯಿ ಒಂದು, ಇದು ತವಾ ಒಂದು.
ಇದು ಮೂರು ಸೇರಿ ಒಂದು ಲಿಡ್ಡು ಸೇರಿ ನಾನು ಕೊಡ್ತಾ ಇರೋದು ಬರೀ ನಿಮಗೆ 1000 rupees. ಕೇವಲ 1000 rupeesಗೆ 1000 rupeesಗೆ. ಇದರಲ್ಲಿ ನಿಮಗೆ 7 piece ಸೆಟ್ ಇದೆ. ಹಾ ಸರ್. ಅದು ಕೇವಲ ನಿಮಗೆ ನಾನು ಕೊಡ್ತಾ ಬರೀ 1200. ಎಸ್ 1200ಕ್ಕೆ 7 piece ಸಹಿತ ಸಿಗ್ತಾ ಇದೆ. 1200 ಮೇಲೆ ನಂಬರ್ ಇದೆ, ಈಗಲೇ ಕಾಲ್ ಮಾಡಿ ವಿಸಿಟ್ ಮಾಡಿ ಎಲ್ಲ ತರ ಬನ್ನಿ. ನಾನು ನಿಮ್ಗೆ ಮತ್ತೆ ಬೇಜಾನ್ ಐಟಮ್ ತೋರಿಸ್ತೀನಿ ನೋಡಿ. ಕಡಾಯಿ ಸೆಟ್, ಮಿಕ್ಸಿಗಳು, ಓಕೆ ನಾ ಹೌಸ್ ಹೋಲ್ಗೆ ಯೂಸ್ ಆಗುವಂಥದ್ದು, ಕೆಟ್ಲು, ಓಕೆ ನೋಡಿ ಕೆಟ್ಲು, ಮತ್ತೆ ಈ ತರ ಫ್ರೈ ಪ್ಯಾನ್ಗಳು ಬರುತ್ತೆ. ಈ ತರ ಫ್ರೈ ಪ್ಯಾನ್ ಅದು ಸಹಿತ ಪಿಜನ್ ಬ್ರ್ಯಾಂಡ್ ಅಲ್ಲಿ. ಮತ್ತೆ ವಾಟರ್ ಬಾಟಲ್ಸು, ಹಾಟ್ ಬಾಕ್ಸಸ್, ಸುಮಾರು ಐಟಮ್ಸ್ ಸಿಗುತ್ತೆ ನೋಡಿ. ಇದನ್ನ ನೋಡಿದ್ರೆ ಡ್ರಿಲ್ ಮಿಷಿನ್ಸ್, ಸ್ಟ್ಯಾನ್ಲಿ ಅವ್ರದ್ದು ನೋಡಿ ಕಿಟ್ಗಳು ನೋಡಿ. ಇದು ಕಟಿಂಗ್ ಮಿಷಿನು, ಈ ರೀತಿ ಕಟಿಂಗ್ ಮಿಷಿನ್ಸ್ ಆಲ್ ಇನ್ ಒನ್ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಆಮೇಲೆ ಪ್ರೆಸ್ಟೀಜ್ ಮಿಕ್ಸಿಗಳು, ಬಜಾಜ್ ಮಿಕ್ಸಿಗಳು ಎಲ್ಲ ಮಿಕ್ಸರ್ ಎಲ್ಲ ಏನ್ ರೇಂಜ್ ಅಲ್ಲಿ ಇರ್ತಾವ್ರಿ ಸರ್? ಎಲ್ಲ ಪ್ರೈಸ್ ಹೋಲ್ಸೇಲ್ ಇರುತ್ತೆ ಸರ್. ನಿಮಗೆ ಯಾವ್ದು ರೇಟ್ ಎಲ್ಲ ಜಾಸ್ತಿ ಏನಿರಲ್ಲ. ನಿಮಗೆ ಶೋರೂಮ್ ಗಿಂತ ಕಮ್ಮಿ ಆನ್ಲೈನ್ ಇರುತ್ತೆ, ಆನ್ಲೈನ್ ಗಿಂತ ಕಮ್ಮಿ ಇರುತ್ತೆ. ಎಸ್ ಈ ರೀತಿ ನಿಮಗೆ ಪಿಜನ್ ಕುಕ್ಕರ್ಗಳು ಬೇಕಂದ್ರೆ ಸಹಿತ ಅವೈಲೇಬಲ್ ಇದೆ. ಈ ರೀತಿ ಬೆಸ್ಟ್ ಕ್ವಾಲಿಟಿಯಲ್ಲಿ ಕುಕ್ಕರ್ ಇದೆ, ಕಂಬೋ ಇದು. ಆಮೇಲೆ ಅಲ್ಲಿ ನೋಡಿ ನಿಮಗೆ ಕಡಾಯಿ ಸೆಟ್ 7 piece ಹೇಳಿದ್ನಲ್ಲ ನಿಮಗೆ 1200 ರೂಪಾಯಿ. ಎಸ್ ಈ ರೀತಿ ತುಂಬಾನೇ ಕಡಿಮೆ ಬೆಲೆಯಲ್ಲಿ. ಆಮೇಲೆ ನೋಡಿ ನಿಮಗೆ ಸೌಂಡ್ ಬಾರ್ಸ್ ನೋಡಿ ಬನ್ನಿ. ಇದು ಬೋಟ್ ಸೌಂಡ್ ಬಾರ್. ಓಕೆ ನೋಡಿ ಇದು ಬೋಟ್ ಸೌಂಡ್ ಬಾರ್ ಇದು. ಓಕೆ ಎಸ್ ನೋಡಿ ಈ ರೀತಿ ಬೋಟ್ ಬ್ರ್ಯಾಂಡ್ ಆಗಿರುತ್ತೆ. ಇದು ಇದು MRP ನೋಡಿದ್ರೆ ನಿಮಗೆ ಬನ್ನಿ 24,990 ಇದೆ MRP. ಎಸ್ ಈ ರೀತಿ ಆನ್ಲೈನ್ ಎಲ್ಲ ರೇಟ್ ಅಲ್ಲಿ ಸಿಗುತ್ತೆ. 6,500 ರೂಪಾಯಿ ಕೊಡ್ತಾ ಇದೀನಿ. ಇದು ಕೇವಲ 6,500 ಸಿಗ್ತಾ ಇದೆ. ವಾವ್ ಗೆಳೆಯರೇ, ಈ ರೀತಿ ಕಲೆಕ್ಷನ್ಸ್ ಇದೆ. ಪಾರ್ಟಿಗೆ ಯೂಸ್ ಮಾಡುವಂತವರು LG X Boom. ಎಸ್ ಈ ರೀತಿ ಫುಲ್ ಬಿಗ್ ಸೈಜ್ ಅಲ್ಲಿ ಸಿಗ್ತಾ ಇದೆ. ಓಕೆ ಇವಾಗ ಇದನ್ನ ನಾವು ಆನ್ಲೈನ್ ಅಲ್ಲಿ ಹೊಡಿಯೋಣ. ಇದು 59,990 ಅಂದ್ರೆ 60,000 MRP ಇದೆ. ಈ ಆನ್ಲೈನ್ ಇದೆ. ಓಕೆ ನಾನು ಕೊಡ್ತಾ ಇರೋದು ಎಷ್ಟಕ್ಕೆ ಸರ್? 45,000. ಕೇವಲ 45,000 ರೂಪಾಯಿಗೆ ಸಿಗುತ್ತೆ. 55, 60 ಅಷ್ಟು ಡಿಫ್ರೆಂಟ್. ಎಷ್ಟು ಡಿಫ್ರೆಂಟ್ ಇದೆ ನೋಡಿ ನಿಮಗೆ. ಆಮೇಲೆ ಅದರಲ್ಲೇ ನೋಡಿ ಕಡಿಮೆ ಬೆಲೆಯಲ್ಲಿ ಅವೈಲೇಬಲ್ ಇದೆ ವಿತ್ ಬ್ರ್ಯಾಂಡ್ ವಾರಂಟಿ ಜೊತೆಗೆ. ಆಮೇಲೆ ನೋಡಿ ಇದು ಬಂದ್ಬಿಟ್ಟು ಬ್ಲೋಪಂಕೋ. ಓಕೆ ಇದು ನೋಡಿ ಫಿಲಿಪ್ಸ್. ಓಕೆ ಎಲ್ಲ ನೋಡಿ ಬನ್ನಿ. ಎಲ್ಲ ಬೋಟು. ಎಸ್ ಇವೆಲ್ಲ ಮೇಲೆ 5.1 ಅಂತ 5.1 ಇದೆ ನಿಮಗೆ 2.1. ಎಸ್ ಎಲ್ಲ ತರ ಮಿಕ್ಸ್ ಅಲ್ಲಿ ಇರುತ್ತೆ ನನ್ನ ಹತ್ರ. ಓಕೆ ಸ್ಟಾಕ್ ಇರೋವರೆಗೂ ಕೊಡ್ತೀನಿ ಸರ್. ಲೇಡೀಸ್ಗೆ ಫುಟ್ವೇರ್ಸ್ ಎಲ್ಲ ನೋಡೋಣ ನಾನು. ಓಕೆ ಎಲ್ಲ ತರ ಬ್ರ್ಯಾಂಡ್ಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಓಕೆ ನಾನು ನಿಮಗೆ ಇದು ಲೂಯಿ ಫಿಲಿಪ್ಸು ಈ ರೀತಿ ಬ್ರ್ಯಾಂಡ್ ಫುಟ್ವೇರ್ ನಿಮಗೆ ತೋರಿಸ್ತಾ ಇದ್ದೇವೆ. ಇವೆಲ್ಲ ನ್ಯೂಲಿ ಲಾಂಚ್ ಮಾಡಿದ್ದೇವೆ ಸರ್. ಈ ತರ ಎಲ್ಲ ಇದೆ ನಿಮ್ಮ ಹತ್ರ ಫುಟ್ವೇರ್ಸು. ಇವೆಲ್ಲ ಏನ್ ರೇಂಜ್ ಅಲ್ಲಿ ಇರ್ತಾವ್ರಿ ಸರ್? ಫುಟ್ವೇರ್ಸು ನಿಮಗೆ ಲೇಡೀಸ್ ಫುಟ್ವೇರ್ಸ್ ಎಲ್ಲ 350 ಬರುತ್ತೆ ಎಲ್ಲವೂ. ಒಂದು ನಿಮಿಷ ನಿಮಗೆಲ್ಲ ಫುಟ್ವೇರ್ಸ್ ತೋರಿಸ್ತೀನಿ. ಈ ರೀತಿ ನಿಮ್ಗೆ ಎಲ್ಲವೂ ಒಂದೇ ಸೇಮ್ ಪ್ರೈಸ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. 350 rupees ಓನ್ಲಿ 350. ಎಸ್ ಹೆಂಗಿದೆ, ತುಂಬಾನೇ ಬೆಸ್ಟ್. ಅದನ್ನು ಬ್ರ್ಯಾಂಡ್ ಐಟಮ್ ಇರುತ್ತೆ. ಯಾವುದೇ ಲೋಕಲ್ ಯಾವುದು ಮಾಡಲ್ಲ ಸರ್ ನಾವು. ನಮ್ಮ ಹತ್ರ ಎಲ್ಲ ಅನ್ಬ್ರ್ಯಾಂಡ್ ಯಾವುದು ಸಿಕ್ಕಲ್ಲ ನಿಮಗೆ. ಎಲ್ಲ ಓಪನ್ ಬಾಕ್ಸ್ ಐಟಮ್ ಇರ್ತವೆ. ನೆಕ್ಸ್ಟ್ ಇದು ಸಹಿತ ಇದನ್ನು ಓನ್ಲಿ 350 ಏನು ಸರ್? ಎಲ್ಲ 350. ಎಲ್ಲವೂ 350ನೇ ಇರುತ್ತೆ ಲೇಡೀಸ್ ಫುಟ್ವೇರ್ ಅಲ್ಲಿ. ಇದರಲ್ಲೂ ತುಂಬಾ ವೆರೈಟೀಸ್ ಇದಾವೆ, ತುಂಬಾ ಕಲೆಕ್ಷನ್ಸ್ ನಿಮಗೆ ನೋಡೋಕೆ ಸಿಗುತ್ತೆ. ನೀವು ಒಮ್ಮೆ ವಿಸಿಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೀವು ಕಾಲ್ ಮಾಡಿದ್ರು ನಿಮಗೆ ಫುಲ್ ಗೈಡೆನ್ಸ್ ಕೊಡ್ತಾರೆ ಯಾವ ರೀತಿ ಅಂಗಡಿಗೆ ಬರಬೇಕಂತ. ನೆಕ್ಸ್ಟ್ ಐಟಮ್ಸ್ ಆಯ್ತಾ ಫುಲ್ ಪಾರ್ಟಿ ವೇರ್ ಅಲ್ಲಿ ಈ ರೀತಿ ಫುಟ್ವೇರ್ ನಿಮಗೆ ಬ್ರ್ಯಾಂಡ್ ಐಟಮ್ ಸಿಗ್ತಾ ಇದೆ. ಮತ್ತೆ ಲೇಡೀಸ್ ಅಷ್ಟೇ ಇದಾವೆ, ಜೆಂಟ್ಸ್ನು ಇದಾವೆ ಸರ್? ಇದೆ ತೋರಿಸ್ತೀನಿ ಸರ್ ಒಂದೊಂದಾಗಿ ತೋರಿಸಿ. ಫಸ್ಟ್ ಲೇಡೀಸ್ ಫಿನಿಶ್ ಮಾಡ್ಬಿಡೋಣ. ಓಕೆ ನೆಕ್ಸ್ಟ್ ಇದು ಸಹಿತ ಐಟಮ್ ನೋಡಿ. ಫುಲ್ ಈ ರೀತಿ ಇದು ಸಹಿತ ಬ್ರ್ಯಾಂಡ್ ಐಟಮ್ ಇರುತ್ತೆ. ಈ ರೀತಿ ಟ್ಯಾಗ್ನ ಜೊತೆಗೆ ತುಂಬಾ ಬ್ಯೂಟಿಫುಲ್ ಆದ ಡಿಸೈನ್. ಇದೆಲ್ಲ 2300 ಶೋರೂಮಲ್ಲೆಲ್ಲ ಸಿಗುತ್ತೆ, ಆದರೆ ಇಲ್ಲಿ ಕೇವಲ 350 ಅಲ್ಲಿದೆ. ಆಯ್ತಾ? ಆಮೇಲೆ ಕ್ರಾಕ್ಸ್ ನೋಡಿ, ಈ ಥರ ಕ್ರಾಕ್ಸ್ 750 ಕೊಡ್ತಾ ಇದ್ದೀನಿ. ಓನ್ಲಿ 750 ಅಲ್ಲಿ ಕ್ರಾಕ್ಸ್ ನೋಡಿ. ಎಸ್ ಈ ರೀತಿ ಬ್ರ್ಯಾಂಡ್ ಐಟಮ್ ಈ ಥರ ಆಮೇಲೆ ನೋಡಿ ಲೇಡೀಸ್ ಸ್ಲಿಪ್ಪರ್ಸ್ ಎಲ್ಲ ನೋಡಿ. ಈ ರೀತಿ ತುಂಬಾ ವೆರೈಟೀಸ್ ಇದೆ. ಮತ್ತೆ ನೋಡಿ ಶೂಸ್ ನೋಡಿ ಯಾವ ಥರ ಇದೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಇದು ಶೂಸ್ ಆದರೆ ನಿಮಗೆ ಒಂದು 450 ಬರುತ್ತೆ ಅಷ್ಟೇ. ಓಕೆ ಇದೆಲ್ಲ ಲೇಡೀಸ್ ಅಲ್ಲಿ 450 ಅಲ್ಲಿ ಸಿಗ್ತಾ ಇದೆ. ಚಪ್ಪಲ್ಸ್ ಎಲ್ಲ 350 ಬರುತ್ತೆ. ಹಾಂ ಸರ್ ನೋಡಿ ಕ್ರಾಕ್ಸು, ಕಲರ್ಫುಲ್ ಕ್ರಾಕ್ಸ್. ಎಸ್ ಈ ರೀತಿ ತುಂಬ ಡಿಫ್ರೆಂಟ್ ಆಗಿದೆ ನಿಮಗೆ ನೋಡಿ. ಬ್ರ್ಯಾಂಗೋ. ಎಸ್ ಈ ರೀತಿ ಬ್ರ್ಯಾಂಡಲ್ಲಿ ಇವೆಲ್ಲ ಏನು ರೇಂಜ್ ಇದಾವೆ ಸರ್? ಒಂದೊಂದು ಪ್ರೈಸಸ್, ಬಟ್ ಹೋಲ್ಸೇಲ್ ಪ್ರೈಸಸ್ ನಾನು ಹೇಳಿದಲ್ಲ ಜಸ್ಟ್ ಸಿಂಪಲ್ ಆಗಿ. ನೋಡಿ ಲೇಡೀಸ್ ಸ್ಲಿಪ್ಪರ್ ಅದು ಇದೆಲ್ಲ ಬಂದು 350 rupees. ಈ ರೀತಿ ಹೀಲ್ಸ್ ಅಲ್ಲೂ ಸಹಿತ ನಿಮಗೆ ಕಲೆಕ್ಷನ್ಸ್ ಇದೆ. ಓನ್ಲಿ 350 rupees ಅಲ್ಲಿ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ, ಬ್ರ್ಯಾಂಡ್ ಇರುತ್ತೆ. ಹೌದು, ಪ್ರತಿಯೊಂದು ಬ್ರ್ಯಾಂಡ್ ಯಾವುದು ಇರಲ್ಲ. ಓಕೆ 150.
ಓಕೆ ವುಡ್ಲ್ಯಾಂಡ್ ಬ್ರ್ಯಾಂಡ್ ಆಗಿರುತ್ತೆ ಈ ರೀತಿ ಎಲ್ಲ ಬ್ರ್ಯಾಂಡ್ ಮಿಕ್ಸ್ ಇರುತ್ತೆ. ಶೂಸಸ್ ಯಾವುದೇ ತೊಗೊಂಡ್ರೆ 750. ಯಾವುದೇ ತೊಗೊಂಡ್ರು 750. ಓಕೆ ಆಲ್ ನಮ್ಮ ಹತ್ರ ಇವಾಗಿರೋ ಸ್ಟಾಕ್ಸ್ ಅಲ್ಲಿ ಯಾವುದೇ ತೊಗೊಂಡ್ರೆ 750 ಆಗುತ್ತೆ. ಓಕೆ ಓಕೆ ಇದರಲ್ಲೂ ಶೂಸ್ನಲ್ಲೂ ತುಂಬ ವೆರೈಟೀಸ್ ಇದಾವೆ. ಈ ರೀತಿ ಕಲೆಕ್ಷನ್ ನೋಡ್ತಿರ್ಬೋದು. ಲೇಡೀಸ್ ಶೂಸ್ ನೆಕ್ಸ್ಟ್ ಇದು ಸಹ ಹೈಲ್ಯಾಂಡರ್ನಲ್ಲಿ. ಹೈಲ್ಯಾಂಡರು ವಾವ್ ಫುಲ್ ವೈಟ್ ಕಲರ್ನ ಸ್ನಿಕರ್ಸ್ ನಿಮಗೆ ಸಿಗ್ತಾ ಇದೆ ತುಂಬಾ ಪ್ರೀಮಿಯಮ್ ಅಲ್ಲಿ. ಎಲ್ಲ ಚೆನ್ನಾಗಿರುತ್ತೆ ನಿಮಗೆ. ಓಕೆ ಈ ರೀತಿ ಇಲ್ಲೂ ಸಹಿತ ನೀವು ಸ್ಕ್ರೀನ್ ಮೇಲೆ ನಂಬರ್ ಇದೆ, ಈಸಿಲಿ ಕಾಲ್ ಮಾಡಿ ವಿಸಿಟ್ ಮಾಡ್ಬೋದು. ತುಂಬ ವೆರೈಟೀಸ್ ಇದೆ, ನೀವು ಸಹಿತ ಡೈರೆಕ್ಟಾಗಿ ಬಂದು ನೋಡ್ಬೋದು. ಹಾಂ ಸರ್. ನೆಕ್ಸ್ಟ್ ಇವನು ಎಲ್ಲ ಶೂಸ್ನೇ ಇದಾವನ್ರಿ? ಶೂಸಸ್ಸು ಎಲ್ಲ ಥರ ತೋರಿಸ್ತೀನಿ ಸರ್. ಈ ರೀತಿ ಚಪ್ಪಲ್ಸ್, ಫುಟ್ವೇರ್, ವುಡ್ಲ್ಯಾಂಡ್ ಅವ್ರ ಸ್ಲಿಪ್ಪರ್ಸ್. ಓಕೆ ವುಡ್ಲ್ಯಾಂಡಲ್ಲಿ ಸಿಗ್ತಾ ಇದೆ. ಇವೆಲ್ಲ ಸ್ಲಿಪ್ಪರ್ಸ್ ಏನು ರೇಂಜ್ ಇದಾವೆ ಮೆನ್ಸ್ವೇರಲ್ಲಿ? ಈಗ ಮೆನ್ಸ್ವೇರ್ ನೋಡಿ, ದಿಸ್ ಇಸ್ 2295. ನಾನು ಕೊಡ್ತೇನೆ 550. ಕೇವಲ 550. 550. ಎಸ್ ಈ ರೀತಿ ಫುಲ್ ನಿಮಗೆ ಲೇಟೆಸ್ಟ್ ಕಲರ್ ಆಪ್ಷನ್ನಲ್ಲಿ ಸಿಗ್ತಾ ಇದ್ದಾವೆ. ಇದು ಸಹಿತ ಹೈಲ್ಯಾಂಡರ್ನಲ್ಲಿದೆ. ಎಲ್ಲ 750. ಇವೆಲ್ಲ ಶೂಸಸ್ ಎಲ್ಲ 750 ನಿಮಗೆ. ಓಕೆ ಎಲ್ಲವೂ ಸರ್ಪ್ಲಸಲ್ಲಿ ನಿಮಗೆ ಈ ರೀತಿ ಡಿಫ್ರೆಂಟ್ ಆದ ಕಲೆಕ್ಷನ್ಸ್ ಇದೆ. ನೆಕ್ಸ್ಟ್ ಇವೆಲ್ಲೂ ಸಹಿತ ಇದು ಎಲೆನ್ಸಲ್ಲಿ ಇದೇನಾಗಿರುತ್ತೆ ಸರ್? ಇದು ಎಲೆನ್ಸಲ್ಲಿ ಲೇಡೀಸ್ ಚಪ್ಪಲ್. ಓಕೆ ಡಿಫ್ರೆಂಟ್ ಆಗಿರುತ್ತೆ. ಓಕೆ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಬಾಕ್ಸಲ್ಲಿ ಮತ್ತೆ ಜಾಗ ಇರಲ್ಲ ಅಂತ ಹೇಳಿ ಸ್ವಲ್ಪ ಎಲ್ಲ ಬಾಕ್ಸಸ್ ಅವ್ರಿಗೆ ಇಟ್ಟಿರ್ತಾರೆ. ಎಸ್ ಈ ರೀತಿ ಡಿಫ್ರೆಂಟ್ ಬ್ರ್ಯಾಂಡ್ನ ಶೂಸ್ ನಿಮಗೆ ಸಿಗ್ತಾ ಇದೆ. ಎಲ್ಲವೂ 750 ನಿಮಗೆ ಅವೈಲೇಬಲ್ ಇದೆ. ಇವೆಲ್ಲ ಶೂಸ್ಗಳು ಯಾವುದು ಸಹಿತ ನೀವು ತೊಗೊಂಡ್ರು 750 ಇದೆ ಅಲ್ಲ ಸರ್? ಯಾವ ಎಲ್ಲ 750 ಸರ್. ಎಲ್ಲ 750. ನೆಕ್ಸ್ಟ್ ಈ ರೀತಿ ಇದು ಸಹಿತ ವೈಟ್ ಕಾನ್ಸೆಪ್ಟಲ್ಲಿ ಫುಲ್ ಪ್ರೀಮಿಯಂ ಕಲೆಕ್ಷನ್ಸ್ನೇ ಅವೈಲೇಬಲ್ ಇದ್ದಾವೆ. ಬ್ರ್ಯಾಂಡ್ ಐಟಮ್ ಇನ್ನೂ ತುಂಬ ವೆರೈಟೀಸ್ ಇದೆ. ಏನು ಸೂಪರ್ ಆ ಥರ ಫುಲ್ ಎಲ್ಲ ಡಿಫ್ರೆಂಟ್ ಐತೆ. ಈ ರೀತಿ ಇದರಲ್ಲೂ ಸಹಿತ ನೋಡಿ ಫುಲ್ ಯುನೀಕ್ ಐಟಮ್ಸ್ನೇ ಅವೈಲೇಬಲ್ ಇದ್ದಾವೆ. ಕಂಪ್ಲೀಟ್ ವೈಟ್ ಕಲರಲ್ಲೇ ಜಾಸ್ತಿ ಇದಾವೆ ಸರ್? ಎಲ್ಲ ಕಲರ್ಸ್ ಇದೆ ಸರ್. ಎಲ್ಲ ಕಲರ್ಸ್ ಇದೆ ಸರ್. ಈ ರೀತಿ ಇದು ಸಹಿತ ನೋಡ್ತಿರ್ಬೋದು. ಫುಲ್ ನಿಮಗೆ ಪ್ರೀಮಿಯಂ ಕಲೆಕ್ಷನ್ನೇ ಸಿಗ್ತಾ ಇದೆ ಪ್ರತಿಯೊಂದು. ಈ ರೀತಿ ಫುಲ್ ಪ್ರೀಮಿಯಂ ಕಲೆಕ್ಷನಲ್ಲಿ ಅವೈಲೇಬಲ್ ಇದೆ. ಯಾವುದೇ MRPಗಳು ನೋಡಿ 2899 ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಎಸ್ ಎಲ್ಲೂ ಬ್ರ್ಯಾಂಡ್ ಐಟಮ್ ಆಗಿರೋದ್ರಿಂದ ಬ್ರ್ಯಾಂಡ್ MRP ಜೊತೆಗೆ ನಿಮಗೆ ಸಿಗ್ತಾ ಇರುತ್ತೆ. ಇದರಲ್ಲೂ ಇನ್ನೂ ತುಂಬ ವೆರೈಟೀಸ್ ಇದೆ. ಇದು ನೋಡಿ ಸಿಂಗಲ್ ಡೋರ್ ಫ್ರಿಜ್ ಅಂತ ಸ್ಯಾಮ್ಸಂಗ್. ಓಕೆ ನೋಡ್ತಿರ್ಬೋದು. ಫುಲ್ ಪ್ರೈಸ್ ಎಲ್ಲ ಬ್ರ್ಯಾಂಡ್ ವಾರಂಟಿ ಇರುತ್ತೆ. ಪ್ರೈಸ್ ಕಮ್ಮಿನೇ ಇರುತ್ತೆ. ನಿಮ್ಮ ಶೋರೂಮ್ಗಿಂತ ಕಮ್ಮಿ ಆನ್ಲೈನ್ ಇರುತ್ತೆ, ಆನ್ಲೈನ್ಗಿಂತ ಕಮ್ಮಿ ಇರುತ್ತೆ. ಎಸ್ ಓಕೆ ಸ್ಯಾಮ್ಸಂಗು, LG. ಇದು ಸದ LG ಅಲ್ಲಿ ಹೈಯರು, ಹೈಯರಲ್ಲಿ ಕ್ಯಾಂಡಿ. ಇದು ಹೈಯರ್ ಅವ್ರದ್ದು ಕ್ಯಾಂಡಿ. ಮತ್ತೆ ವಾಷಿಂಗ್ ಮಿಷಿನ್ ನೋಡಿ ಸೆಮಿ ಆಟೋಮೆಟಿಕ್ ಲಾಯ್ಡ್ ಅವೆಲ್ಸ್ ಅವ್ರದ್ದು. ಮತ್ತೆ ಗೋದ್ರೇಜ್ ಇದೆ. ಮತ್ತೆ ಇದು ಸ್ಯಾಮ್ಸಂಗ್, LG ಅಲ್ಲೂ ಸಹಿತ ತುಂಬಾ. ಇದು ನಿಮಗೆ ಇದು ಯಾವ ಬ್ರ್ಯಾಂಡ್? ಇದು ರಿಯಲ್ಮಿ ಸೆಮಿ ಆಟೋಮೆಟಿಕ್, ಥಾಮ್ಸನ್ ಸೆಮಿ ಆಟೋಮೆಟಿಕ್, ಸ್ಯಾಮ್ಸಂಗ್ ಸೆಮಿ ಆಟೋಮೆಟಿಕ್. ಎಸ್ ಇದರಲ್ಲೂ ತುಂಬಾ ಡೈಲಿ ಬರ್ತಾ ಇರುತ್ತೆ ಸರ್. ಓಕೆ ಸ್ಟಫ್ ಡ್ರಾಯರ್ ನೋಡಿ ಹೆಂಗಿದೆ. ವಾವ್ ಫುಲ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ ಸಿಗ್ತಾ ಇದೆ. ಇದೆಲ್ಲ ಏನು ಪ್ರೈಸ್ ಇರುತ್ತೆ ಸರ್? ಬರೀ 10,000. ಕೇವಲ 10,000. ಹೌದೌದು. ವಾವ್ ಬರೀ 10,000. ಚೆಸ್ಟ್ ನೋಡಿ ಏನ್ ಸೂಪರ್ ತುಂಬಾನೇ ಸೂಪರ್ ಆದ ಡಿಸೈನ್. 10,000 rupees ವರ್ತ್ ಸರ್ ನಿಮ್ಗೆ ಇವೆಲ್ಲ. ಹೌದು ಸರ್ 10,000. ಆಮೇಲೆ ಇದು ನೋಡಿ 12,000 rupees. ಇದು ಕೇವಲ 12,000ಗೆ 12,000 ವಾಟರ್ ಫುಲ್ ಲಾಂಗ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ನೀವು ಮಲ್ಟಿಪರ್ಪಸ್ ಏನ್ ಬೇಕಾದ್ರೆ ಇಟ್ಕೋಬಹುದು. ಈ ರೀತಿ ಕಲೆಕ್ಷನ್ಸ್ಗಳು ನೀವು ಸಹ ಈಗಲೇ ವಿಸಿಟ್ ಮಾಡಿ. ಈ ರೀತಿ ಕಲೆಕ್ಷನ್ಸ್ ಅನ್ನ ಮಿಸ್ ಮಾಡ್ಕೊಳ್ಬೇಡಿ. ಜೂಲಾ ಓಕೆ 12,000 ಅರ್ಬನ್ ಲ್ಯಾಡರ್ ಜೂಲಾ ನೋಡಿ 12,000 ಬರುತ್ತೆ ನಿಮಗೆ ಇದು. ಈ ರೀತಿ ಎಲ್ಲ ಕುಶನ್ ಜೊತೆಗೇನೆ ಎಲ್ಲ ಸಿಗ್ತದೆ. 12,000 rupees. ಓಕೆ ಸರ್. ನೋಡಿ ಶಿಶಮ್ ಹೋಟೆಲ್ ಇರುತ್ತೆ. ಇದು ಸ್ಟಡಿ ಟೇಬಲ್. ಹಾಂ ಸರ್ 5,500. ಕೇವಲ 5,500ಗೆ ಸಿಗ್ತಾ ಇದೆ. ನೆಕ್ಸ್ಟ್ ನಾವು ಹೋಗೋಣ ಸೈಕಲ್ ಹೋಗೋಣ ಬನ್ನಿ. ಹಾಂ ರೀ ಇಲ್ಲೆಲ್ಲ ನೋಡ್ತಿರ್ಬೋದು ತುಂಬ ಸೈಕಲ್ಸ್ಗಳು ಸಹಿತ ಅವೈಲೇಬಲ್ ಇದೆ. ಇವೆಲ್ಲ ಯಾವ ರೀತಿ ಇರ್ತಾವೆ ಸರ್? ಏನು ರೇಂಜ್? ಬನ್ನಿ ನಾನೆಲ್ಲ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದು ನೋಡಿ ಇದು ಜಿಮ್ ಸೈಕಲ್. ನೋಡಿ ಎಸ್ ಇದು ಜಿಮ್ ಸೈಕಲ್. ಓಕೆ ನಾನು ಕೊಡ್ತಾ ಇರೋ ಬರೀ 7,000 rupees. ಹಾಂ ಸರ್ ಇವೆಲ್ಲ ವಾಲ್ಟ್ಯಾಕ್ಸ್ ಇದೆ. ಓಕೆ ಮತ್ತೆ HRX ಇದೆ. ಮತ್ತೆ ನಿಮಗೆ MTB ಅವ್ರದ್ದು ಇದೆ. ಎಸ್ ಮತ್ತೆ ಅರ್ಬನ್ ಟೆರನ್ ಇದೆ. ಇವೆಲ್ಲ ಪ್ರೈಸಸ್ ನೋಡಿ. ಇದು 45,990 MRP. ನಾನು ಕೊಡೋದು ನಿಮ್ಗೆ ಬರೀ 10,800 ರೂಪಾಯಿ. 21 ಗೇರ್ಸ್ ಇರುತ್ತೆ ಪ್ರತಿಯೊಂದು. ಆಮೇಲೆ ಇದು 12,500 rupees. ಇದು 42,000 rupees HRX ಸೈಕಲ್. ಮತ್ತೆ ಇದು
11,000 rupees ಇದು 11,800 5,600 5,900 5,200. ಓಕೆ, ಇದು ವಿತ್ ಗೇರ್ 7,200 ವಿತ್ ಗೇರ್ ಇದೆಲ್ಲ ಗೇರ್ದು ಎಲ್ಲ ಇದೆ ಇದರಲ್ಲಿ. 11,600 9,900 ಎಲ್ಲವೂ ಡಿಫ್ರೆಂಟ್ ಎಲ್ಲ ಡಿಫ್ರೆಂಟ್ ಪ್ರೈಸಸ್, ಡಿಫ್ರೆಂಟ್ ಐಟಮ್ ಇರುತ್ತೆ. ನಾವು ಇದೆಲ್ಲ ನೋಡಿ ಒಳ್ಳೆ ಸೈಕಲ್, ಫಸ್ಟ್ ಕ್ಲಾಸ್ ಸೈಕಲ್ಸ್ ನೋಡಿ ಹೆಂಗಿದೆ. ಫುಲ್ ಈ ರೀತಿ ಟೈರ್ಸ್ ಸಹಿತ ನೀವು ನೋಡ್ತಿರ್ಬೋದು, ಎಲ್ಲ ಗೇರ್ ಸೈಕಲ್ ಇರ್ತವೆ. ಎಲ್ಲ ಗೇರ್ ಸೈಕಲ್ ಇದೆ, ನಾನ್ ಗೇರ್ ಸಿಗುತ್ತೆ ನಿಮಗೆ. ಪ್ರೈಸಸ್ ಎಲ್ಲ ಹೋಲ್ಸೇಲ್ ಅಲ್ಲಿ ಸಿಗುತ್ತೆ ನಿಮಗೆ. ಓಕೆ ಸರ್. ಇದು ಬೆಡ್ ಸ್ಪ್ರೆಡ್ ಇದು. ಓಕೆ, ನಿಮ್ಗೆ ವಿತ್ ಪಿಲ್ಲೋ ಸಮೇತ ಬರುತ್ತೆ. ಇದೆಲ್ಲ ಕಿಂಗ್ ಸೈಜೇ ಬರುತ್ತೆ ನಿಮಗೆ. ಮೀಡಿಯಂ ಸೈಜ್ ಇರುತ್ತೆ ಎಲ್ಲಾನು. ನಾನು ಕೊಡೋದು ಈ ತರ ಎಲ್ಲ ಬರೀ 350 ರುಪೀಸ್. ಕೇವಲ 350 ಅಲ್ಲಿ ಫುಲ್ ಸೈಜ್ ಅಲ್ಲಿ ಇರುತ್ತೆ. ಫುಲ್ ಸೈಜ್ ದೊಡ್ಡದಾಗಿದೆ ನೋಡಿ. ಓಕೆ, ಇದರಲ್ಲಿ ರೈಮಂಡ್ಸ್ ಎಲ್ಲ ಬರುತ್ತೆ 500 550 600 ಆ ಥರ ಬರುತ್ತೆ. ಹೋಲ್ಸೇಲ್ ಪ್ರೈಸಸ್ ಬರುತ್ತೆ. ಈ ಥರ ಎಲ್ಲ 350 ಇರುತ್ತೆ. ಓಕೆ, ಇದೆಲ್ಲ ಪ್ಯೂರ್ ಕಾಟನ್ ಇರುತ್ತೆ. ಎಷ್ಟು ದೊಡ್ಡದಿದೆ ನೋಡಿ. ವಾವ್, ನೋಡ್ತಿರ್ಬೋದು. ಇದರಲ್ಲೂ ಸಹ ಈ ರೀತಿ ಡಿಫ್ರೆಂಟ್ ಕಲರ್ಸ್ ಇದಾವೆ. ಫುಲ್ ಲೆಂತ್ ಅಲ್ಲಿ ಸಿಗ್ತಾ ಇದೆ. ಇದ್ರ ಜೊತೆಗೆ ಪಿಲ್ಲೋದು ಬರುತ್ತೆ. ಹೌದು, ಪಿಲ್ಲೋನ ಕವರ್ಸ್ ಇದೆ ಸರ್. ಎಲ್ಲ ಪಿಲ್ಲೋ ಕವರ್ ಸಮೇತನೇ ಬರುತ್ತೆ ನಿಮಗೆ. ಓಕೆ, ಫುಲ್ ಸೆಟ್ ಇರುತ್ತೆ. ಕ್ವಿಲ್ಟ್. ಓಕೆ, ಡಬಲ್ ಈ ಸೈಡ್ನು ಡಬಲ್ ಸೈಡ್ನು ಆಗುತ್ತೆ ನಿಮಗೆ. ಓಕೆ, ಡಬಲ್ ಕ್ವಿಲ್ಟ್ ಅಲ್ಲಿ ಫುಲ್ ಡಬಲ್ ಸೈಡ್ ಆಗುತ್ತೆ ಕ್ವಿಲ್ಟ್. ಇದೆಲ್ಲ ಕ್ವಿಲ್ಟ್. ಓಕೆ, ನಾವು ಇದು ಕೊಡೋ 1,200. ಕೇವಲ 1,200. ವಾವ್, ಇದು ಡಬಲ್ ಇದು. ಓಕೆ, ಇದೆಲ್ಲ ನಿಮಗೆ 600 650 ಆ ಥರ ಬರುತ್ತೆ. ಎಲ್ಲೋ ಡಿಫ್ರೆಂಟ್ ಎಲ್ಲ ಫಟ ಬನ್ನಿ ತಗೊಂಡು ಹೋಗ್ಬೋದು. ಇದು ನೋಡಿದ್ರೆ ಅದು ನೋಡಿದ್ರೆ ಸಿಕ್ಕಲ್ಲ. ಹೌದು, ಈಸಿಲಿ ನೀವು ಡೈರೆಕ್ಟ್ ಆಗಿ ಬನ್ನಿ. ಎಷ್ಟು ಬೇಗ ಬರ್ತೀರಾ ಅಷ್ಟು ಬೇಗ ನಿಮಗೂ ಸಹ ಕಲೆಕ್ಷನ್ ಸಿಗುತ್ತೆ. ನೋಡಿ, ತುಂಬಾ ಜನ ಡಿಮ್ಯಾಂಡ್ ಆಗಿ ಕೇಳ್ತಾ ಇದ್ರು ನಮ್ಗೆ ಬಟ್ಟೆಗಳು ಬೇಕಂತ. ನನ್ನ ಹತ್ರ ಎಲ್ಲ ಫುಲ್ ಎಲ್ಲ ಬರೀ ಬ್ರ್ಯಾಂಡ್ ಬಟ್ಟೆಗಳಿದೆ. ನಾನು 1,200 ರುಪೀಸ್ಗೆ 3 ಪೀಸಸ್ ಕೊಡ್ತಾ ಇದ್ದೀನಿ. ಜೀನ್ಸ್ ಇರ್ಬೋದು, ಪುಲೋವರ್ ಇರ್ಬೋದು, ನಿಮ್ಗೆ ಜೀನ್ಸ್ ಪ್ಯಾಂಟ್ಸ್, ಶರ್ಟ್ಸ್, ಟಿ ಶರ್ಟ್ ಯಾವ್ದನ್ನ ತಗೊಂಡ್ರೇನು ಎಲ್ಲ ಬ್ರ್ಯಾಂಡ್ ಇರುತ್ತೆ. 1,200 ರುಪೀಸ್ಗೆ 3 ಪೀಸಸ್. ನೋಡಿ, ಫುಲ್ ನಿಮ್ಗೆ ಕಲೆಕ್ಷನ್ ಸಿಗ್ತಾ ಇದೆ. ಬಂದ್ಬಿಟ್ಟು ರೋಡ್ ಸ್ಟಾರ್ ಇರುತ್ತೆ ನನ್ನ ಹತ್ರ. ಇದು ಲೇಡೀಸ್ ಪ್ಯಾಂಟು. ಓಕೆ, ಈ ರೀತಿ ಲೇಡೀಸ್ ಮೆನ್ಸ್ ಅಂಡ್ ಮೆನ್ಸ್ ಎಲ್ಲ ಇರುತ್ತೆ ಸರ್. ನೋಡಿ, ಮೆನ್ಸ್ ನೋಡಿ. ಓಕೆ, ಜೀನ್ಸ್ ಪ್ಯಾಂಟ್ಸ್, ಈ ರೀತಿ ಜೀನ್ಸ್ ಪ್ಯಾಂಟ್ಸ್ ಇದೆ, ಮೆನ್ಸ್ ವೇರ್ ಇರುತ್ತೆ. ಎಲ್ಲ ಬ್ರ್ಯಾಂಡ್ ಐಟಮ್, ಎಲ್ಲ ಬ್ರ್ಯಾಂಡ್ಸ್ ಒಂದು ಸೈಜ್. ಹಾ ಸರ್. ಓಕೆ, ಲಿವಿಸ್ ನೋಡಿ, ಲಿವಿಸ್. ಈ ರೀತಿ ಲಿವಿಸ್ ನಲ್ಲೂ ಇದು ಸಹ ಯಾವ್ದು ಬೇಕಾದಂತ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋಬಹುದು. ಓಕೆ, ಈ ತರ ಪ್ಯಾಂಟ್ಸ್, ಈ ರೀತಿ ಜೀನ್ಸ್ ಮೆನ್ಸ್ ವೇರ್ ಅಲ್ಲಿ, ಲೇಡೀಸ್ ವೇರ್ ಅಲ್ಲಿ ಎಲ್ಲ ರೀತಿಯ ಎಲ್ಲ ತರ ಕಲೆಕ್ಷನ್ಸ್ 22 ಸಿಗುತ್ತೆ. ಮತ್ತೆ ನೋಡಿ, ಫುಲ್ ಓವರ್ಸ್ ಸಾಫ್ಟ್ ಆಯ್ತು ಬಟ್ಟೆಗಳು, ಫುಲ್ ಓವರ್ಸ್. ಸ್ಪೆಷಲಿ ವಿಂಟರ್ಗಾಗಿನೇ ಈ ರೀತಿ ಸಾಫ್ಟ್ ಇರುವಂತ ಐಟಮ್ಸ್ ಆಯ್ತಾ ಅವೈಲೇಬಲ್ ಇದಾವೆ. ಇವೆಲ್ಲ ತುಂಬಾನೇ ವೆರೈಟೀಸ್ ಇದಾವೆ ಸರ್. ಈ ರೀತಿ ಜಾಕೆಟ್ಸ್ ಇದಾವೆ. ಓಕೆ, ಇದೆಲ್ಲಾನು ಅಷ್ಟೇ ನಿಮಗೆ 1,200ಗೆ 3 ಪೀಸಸ್ ಯಾವ್ದು ಬೇಕಾ ತಗೋಬಹುದು. ಓಕೆ, ಇದ್ರ MRP ನೋಡ್ತಿರ್ಬೋದು ನಿಮಗೆ. ಎಲ್ಲವೂ ಸಹ ಶೋರೂಮ್ ಅಲ್ಲಿ ಇವೆಲ್ಲ ಪ್ರೈಸಸ್ ಅಲ್ಲಿ ಸಿಗುತ್ತೆ. ಆಯ್ತಾ, ಇದಾದ ತಕ್ಷಣ ಮತ್ತೆ ಕಾಟನ್ ಪ್ಯಾಂಟ್ಸ್ ನೋಡ್ತೀನಿ. ಈ ಥರ ಜೀನ್ಸ್ ಪ್ಯಾಂಟ್ಸ್ ನೋಡಿ, ಇದೆಲ್ಲ ಜೀನ್ಸ್ ಪ್ಯಾಂಟ್ಸು. ಓಕೆ, ಇದೆಲ್ಲ ಜೀನ್ಸ್ ಪ್ಯಾಂಟ್ಸು. ಓಕೆ, ಅದಾಗಿದೆ ನೋಡಿ. ಈ ರೀತಿ ತುಂಬಾ ವೆರೈಟೀಸ್ ಇದಾವೆ ಇಲ್ಲೂ ಸಹಿತ. ನೋಡಿ, ಈ ಥರ ಜೀನ್ಸ್ ಪ್ಯಾಂಟ್ಸು. ಓಕೆ, ನೋಡಿ ಜಾಕೆಟ್ಸ್ ತೋರಿಸ್ತೀನಿ. ಓಕೆ, ಲೆದರ್ ಜಾಕೆಟ್ಸು. ವಾವ್, ಈ ರೀತಿ ಫುಲ್ ಲೆದರ್ ಜಾಕೆಟ್. ಇದು ಸಹ 1,200ಗೆ 3 ತಗೋಬಹುದು. 3. ಓಕೆ, ಮತ್ತೆ ಲೇಡೀಸ್ ಕುರ್ತೀಸು. ಈ ರೀತಿ ಫುಲ್ ಬ್ರ್ಯಾಂಡ್ ಐಟಮ್ಸ್ ಇರುತ್ತೆ ಕುರ್ತೀಸ್ ಅಲ್ಲಿ. ಇದು ಸಹಿತ ಫುಲ್ ಈ ರೀತಿ ಡಿಸೈನರ್ ಕಾನ್ಸೆಪ್ಟ್ ಇದು ಪ್ಯಾಂಟು, ಇದು ಸೆಟ್, ಇದರ ಟಾಪ್ ಎಲ್ಲ ಸಿಗುತ್ತೆ ಸರ್. ಓಕೆ, ಫುಲ್ 3 ಪೀಸ್ ಕಾನ್ಸೆಪ್ಟ್ ಆಗಿರುತ್ತೆ. 3 ಪೀಸ್ ಕಾನ್ಸೆಪ್ಟ್ ಇರುತ್ತೆ, ಸಿಂಗಲ್ ಸಿಗುತ್ತೆ, ಎಲ್ಲ ಥರನೂ ಸಿಗುತ್ತೆ ಸರ್ ನಿಮಗೆ. ನೆಕ್ಸ್ಟ್ ಇದು ಸಹಿತ ನೀವು ನೋಡೋದಾದ್ರೆ ಫುಲ್ ಈ ರೀತಿ ಜಾಕೆಟ್ ಸಹಿತ ಅವೈಲೇಬಲ್ ಇದಾವೆ. ಲೇಡೀಸ್ನ ಜಾಕೆಟ್ಗಳು ಈ ರೀತಿ ಲೇಡೀಸ್ ಜಾಕೆಟ್ನಲ್ಲೂ ತುಂಬ ವೆರೈಟೀಸ್ ಇದೆ. ಈ ಥರ ಟಾಪ್ಸು, ಇವೆಲ್ಲ ಟಾಪ್ಸ್ಗಳು. ಈ ಥರ ಟಾಪ್ಸ್ಗಳು. ಓಕೆ, ಇವೆಲ್ಲ ಫುಲ್ ಟಾಪ್ಸು. ಇವೆಲ್ಲ ನೋಡಿ, ನಾನು ತೋರಿಸ್ತೀನಿ ನೋಡಿ. ದಿಸ್ ಈಸ್ 4,499 MRP. ಇಲ್ಲಿ 1,200ಗೆ 3 ತಗೋಬಹುದು. ಓಕೆ, ಫುಲ್ ಬ್ರ್ಯಾಂಡ್ ಐಟಮ್ ಇರುತ್ತೆ ಇದು ಸಹಿತ. ಇವೆಲ್ಲ ಶೋರೂಮ್ಗಳಲ್ಲಿ ತುಂಬಾ ಜಾಸ್ತಿ ಬೆಲೆಗೆ ಸೆಲ್ಲಿಂಗ್ ಆಗ್ತವೆ, ಫುಲ್ ಹೆವಿ ಕ್ವಾಲಿಟಿಯಲ್ಲಿ. ನೆಕ್ಸ್ಟ್ ಇದರಲ್ಲೂ ಸಹ ತುಂಬ ವೆರೈಟೀಸ್ ಇದಾವೆ ಸರ್. ಇದರಲ್ಲಿ ವೆರೈಟೀಸ್ ಇದೆ. ಡೈರೆಕ್ಟ್ ಆಗಿ ಬಂದು ಯಾವ್ದು ಬೇಕಾದ್ರೂ ತೊಗೊಂಡು ಸೆಲೆಕ್ಟ್ ಮಾಡ್ಕೊಂಡು ಎತ್ಕೊಂಡು. ಈ ರೀತಿ ಇಲ್ಲೂ ಸಹ ಜೀನ್ಸ್ ನೋಡ್ತಿರ್ಬೋದು, ತುಂಬಾ ವೆರೈಟೀಸ್ ಇದಾವೆ. ಜೀನ್ಸಲ್ಲೂ, ಕಾಟನ್ ಪ್ಯಾಂಟಲ್ಲಿ, ಈ ರೀತಿ ಕಾಟನ್ ಪ್ಯಾಂಟ್ಸ್ ನೋಡಿ, ಇವೆಲ್ಲ ಕಾಟನ್ ಪ್ಯಾಂಟ್ಸು. ಓಕೆ, ಈ ಥರ ಜಾಕೆಟ್ಸು. ಇವೆಲ್ಲ ಜಾಕೆಟ್ಸ್ ಇರ್ತವೆ. ಹೌದು, ಜಾಕೆಟ್. ಸ್ಪೆಷಲ್ ಇದೊಂದು ಓಪನ್ ಮಾಡಿ ತೋರಿಸಿ ಸರ್ ಯಾವ ರೀತಿ ಇದೆ ಅಂತ ನೋಡಿ ಸರ್. ಪರವಾಗಿರುತ್ತೆ. ಈ ರೀತಿ ಫುಲ್ ಜಾಕೆಟ್ಸ್ ಇರ್ತವೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ. ಹೊಸ ಬ್ರ್ಯಾಂಡ್ ನ್ಯೂ ಐಟಮ್ ಸಿಗ್ತಾ ಇದೆ. ನೆಕ್ಸ್ಟ್ ಇವು ಸಹ ಎಲ್ಲ ಕುರ್ತೀಸ್ನ ಕಲೆಕ್ಷನ್ ಇರುತ್ತೆ. ಈ ರೀತಿ ಕುರ್ತೀಸಲ್ಲೂ ಸಹ ತುಂಬ ವೆರೈಟೀಸ್ ಇದಾವೆ, ತುಂಬ ಕಲೆಕ್ಷನ್ಸ್ ಇದೆ. ತುಂಬ ಸೆಲೆಕ್ಟೆಡ್. ಇವೆಲ್ಲ ಏನಾಗಿರ್ತಾವೆ ಸರ್? ಇದು ಟ್ರ್ಯಾಕ್ ಪ್ಯಾಂಟ್ಸು ನೋಡಿ. ಎಲ್ಲ ಬ್ರ್ಯಾಂಡ್ ಐಟಮ್, ಎಲ್ಲ ಬ್ರ್ಯಾಂಡ್ ಐಟಮ್ಸ್.
ಓಕೆ ಬ್ಲ್ಯಾಕ್ ಪ್ಯಾಂಟ್ಸ್. ಈ ರೀತಿ ಫುಲ್ ಬೆಸ್ಟ್ ಕ್ವಾಲಿಟಿಯಲ್ಲಿ ನಿಮಗೆ ಯಾವುದೇ ತೊಗೊಂಡು 1200 rupeesಗೆ 3 pieces. ಓಕೆ ಯಾವ್ದಾದ್ರು ತಗೊಳ್ಬೋದು. ಟಿ ಶರ್ಟ್ ಶರ್ಟು ಜಾಕೆಟ್ ಯಾವ್ದು ಬೇಕಾದ್ರೆ ತಗೋಬಹುದು. ನೋಡಿ ಶರ್ಟ್ಸು. ಓಕೆ ಈ ರೀತಿ ಬ್ರ್ಯಾಂಡ್ನ ಶರ್ಟ್ಸ್ ನಿಮಗೆ ಸಿಗ್ತಾ ಇದಾವೆ. ಈ ರೀತಿ ಬ್ರ್ಯಾಂಡ್ನ ಜೊತೆಗೆ ಶರ್ಟ್ಸು, ಕ್ಯಾಶುವಲ್ ವೇರ್ ಶರ್ಟ್ಸು, ಜೀನ್ಸ್ ಶರ್ಟ್ಸು. ಓಕೆ ಈ ರೀತಿ ಜೀನ್ಸ್ನ ಜಾಕೆಟ್ಸ್ ಸಹಿತ ನಿಮಗೆ ಅವೈಲೇಬಲ್ ಇದೆ. ಇದೆಲ್ಲ ಡೆನಿಮ್ನ ಜಾಕೆಟ್ಸ್ಗಳು. ಇದು ಸಹಿತ ನಿಮಗೆ ಲೈವ್ ಆಗಿ ಓಪನ್ ಮಾಡಿ ಸಹ ತೋರಿಸ್ತಾ ಇದ್ದೇವೆ. ಎಸ್ ಫುಲ್ ಹೆವಿ ಡೆನಿಮ್ ಜಾಕೆಟ್ಸ್ ಸಹಿತ ಇದ್ದಾವೆ. ಇವೆಲ್ಲ ಶೋರೂಮ್ಗಳಲ್ಲೆಲ್ಲ ತುಂಬಾ ಕಾಸ್ಟ್ಲಿಯಲ್ಲಿ ಇರ್ತವೆ. ನೀವು ಈಸಿಲಿ ಇಲ್ಲಿ 1200ಗೆ 3 ತೊಗೊಳ್ಬೋದು. ಯಾವ್ದು ಬೇಕಾದನ್ನು ತೊಗೊಳ್ಬೋದು. ಹಾಂ ಸರ್, ಇದರಲ್ಲೂ ಸಹ ಫುಲ್ ಕಾಟನ್ನಲ್ಲೂ ಸಹ ನಿಮಗೆ ಕನ್ಸೆಪ್ಟ್ ಇದ್ದಾವೆ. ಲೇಡೀಸ್ ವೇರಲ್ಲಿ, ಜೆಂಟ್ಸ್ ವೇರಲ್ಲಿ ಡಿಫ್ರೆಂಟ್ ಕಲೆಕ್ಷನ್ಸ್ಗಳು ಅವೈಲೇಬಲ್ ಇದೆ. ಟೋಟಲಿ ಇದರಲ್ಲೂ ತುಂಬ ವೆರೈಟೀಸ್ ಬರ್ತಾ ಇರುತ್ತೆ ಸರ್? ಬರ್ತಾ ಇರುತ್ತೆ. ಈ ರೀತಿ ಡೆನಿಮ್ನ ಶರ್ಟ್ ಸಹಿತ ಅವೈಲೇಬಲ್ ಇದೆ. ಇದು ಸಹಿತ ಓನ್ಲಿ 1200ಗೆ 3 ನೀವು ತೊಗೊಳ್ಬೋದು. 3 ಲೇಡೀಸ್ ಹ್ಯಾಂಡ್ ಬ್ಯಾಗ್ಸು. ಓಕೆ 550 rupees. 550, 650, 750 ವರೆಗೂ ಇರುತ್ತೆ ನೋಡಿ. ಓಕೆ ಇದರಲ್ಲೂ ಸಹಿತ ಎಲ್ಲ ಬ್ರ್ಯಾಂಡ್ ಹ್ಯಾಂಡ್ ಬ್ಯಾಗ್ಸ್ ಇರುತ್ತೆ ನಿಮಗೆ. ಎಸ್ ಈ ರೀತಿ ತುಂಬ ವೆರೈಟೀಸ್ ಇದ್ದಾವೆ ಇದರಲ್ಲೂ ಸಹಿತ ನೋಡಿ. ಎಲ್ಲ ಬ್ರ್ಯಾಂಡೆಡ್ ಎಲ್ಲ ಐಟಮ್ ಫಸ್ಟ್ ಕ್ಲಾಸ್ ಆಗಿರುತ್ತೆ ನಿಮಗೆ. ಸರಿ ಎಲ್ಲನೂ ಒಂದಕ್ಕಿಂತ ಒಂದು ಲೇಟೆಸ್ಟ್ ಬ್ರ್ಯಾಂಡ್ ಐಟಮ್ಸ್ ಇರುತ್ತೆ. ಓಕೆ ನೆಕ್ಸ್ಟ್ ಈ ರೀತಿ ಬ್ಯಾಗ್ಸ್ನು ಎಲ್ಲ ಇದಾವೆ ಸರ್? ಎಲ್ಲ ಬ್ಯಾಗ್ಸ್ ಎಲ್ಲ ಇರುತ್ತೆ ನೋಡಿ. ಟ್ರಾವೆಲಿಂಗ್ ಈ ಥರ ಬ್ಯಾಗ್ಸು. ಇವೆಲ್ಲವೂ ಸಹ ಲೇಟೆಸ್ಟಾಗಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದಕ್ಕೆಲ್ಲ ಬಂದ್ಬಿಟ್ಟು ಫಟಾಫಟಾಗಿ 750, 550, 650, 750 ವರೆಗೂ ಬರುತ್ತೆ ಈ ಥರ ಬ್ಯಾಗ್ಸ್ ಎಲ್ಲ. ಈ ಥರ ಬ್ಯಾಗ್ಸ್ ಎಲ್ಲ. ಎಸ್ ಈ ರೀತಿ ಫುಲ್ ಚೈನಲ್ಲಿ ಫುಲ್ ಫ್ಯಾನ್ಸಿ ಪಾರ್ಟಿ ವೇರಲ್ಲೂ ಸಹಿತ ಕಲೆಕ್ಷನ್ಸ್ ಇದಾವೆ. ಇದರಲ್ಲೂ ಸಹಿತ ತುಂಬ ವೆರೈಟೀಸ್ ಅವೈಲೇಬಲ್ ಇದೆ. ಮಾಡಿ ಬ್ಲಾಂಕೆಟ್ಸು. ಓಕೆ ನೋಡಿ ಇವೆಲ್ಲ ಬ್ಲಾಂಕೆಟ್ಸ್, ಇವೆಲ್ಲ ಬಟ್ಟೆಗಳು, ಇವೆಲ್ಲ ಎಷ್ಟು ಬೇಗ ಬರ್ತಿರೋ ಅಷ್ಟು ಬೇಗ ನಿಮ್ಗೆಲ್ಲ ಸ್ಟಾಕರ್ಸ್ ಎಲ್ಲ ಸಿಗುತ್ತೆ. ಓಕೆ ಆಮೇಲೆ ಬೇಗ ಸೋಲ್ಡ್ ಔಟ್ ಆಗ್ಬಿಡುತ್ತೆ. ಆದಷ್ಟು ಬೇಗ ಬಂದು ಎಲ್ಲ ಪರ್ಚೇಸ್ ಮಾಡಿ. ಓಕೆ ಓಕೆ ಸರ್, ನಮ್ಮ ಹತ್ರ ಎಲ್ಲ ಹೋಲ್ಸೇಲ್ ಪ್ರೈಸಸ್ ಇರುತ್ತೆ. ಒಮ್ಮೆ ವಿಸಿಟ್ ಮಾಡಿದ್ರೆ ಮಾಡಿದ್ರೆ ಬೆಸ್ಟ್ ಪ್ರೈಸಸ್ ಇರುತ್ತೆ. ನನ್ನ ಪ್ರೈಸ್ ಎಲ್ಲೂ ಯಾರು ಕೊಡ್ಲಿಕ್ಕೆ ಆಗಲ್ಲ, ಆ ಥರ ಇರುತ್ತೆ. ಓಕೆ ನೀವು ವಿಸಿಟ್ ಮಾಡಿದ್ರೆ 100% ಕೊಂಡ್ಕೊಂಡು ಹೋಗ್ತೀರಾ. ಯಾರು ಹೋಗ್ದಿರೋ ಸಾಧ್ಯ ಇಲ್ಲ. ಓಕೆ ನಿಮಗೂ ಥ್ಯಾಂಕ್ ಯು ಸೋ ಮಚ್ ಸರ್, ಇಷ್ಟೆಲ್ಲ ನಮಗೆ ಕಲೆಕ್ಷನ್ ತೋರಿಸಿದ್ದಕ್ಕೆ. ಥ್ಯಾಂಕ್ ಯು.